नवम कक्षा संस्कृत छात्रेभ्यः हार्दं स्वागतं। विद्यार्थिनः पत्रलेखनम् इत्यस्य विभागं अहं करोमि अधुना। पत्रलेखनं पितरं प्रति, पत्रं मित्रं प्रति पत्रं, तथा नगरपालिकां प्रति पत्रं इति अस्ति। पृष्ठसंख्या 142 पश्यन्तु सर्वे। पञ्चविंशः पाठः, सॉरी एकविंशः पाठः एतत् पत्रलेखनं। प्रथमतः पितरं प्रति पत्रं, पितरं प्रति पत्रं, तंदेगे पत्र, प्रति मीन्स टू, लेटर पत्रं नाम, पितरं मीन्स तंदेगे, टू फादर, पितरं प्रति पत्रं। ईगा इल्लीगा नीवु अष्टम तरगतिलु कूड कल्तिदीरि पत्रलेखनवन्न हेगे बरेयुवुदु अंत हेळि, पुस्तक प्रेषण पुस्तकवन्न रिक्वेस्ट माडि केळुवंतद्दु, आनंतर तंदेगे सारी मुख्योपाध्यायरिगे पत्र, इदन्नेल्ल कल्तिदीरि विराम पत्रं अल्वा। अदे रीति इल्लीगा नीवु तंदेगे पत्रवन्न बरेयुवंतद्दन्न कूड ईगा कलियबेकागिदे। इदु स्वल्प मट्टिगे बदलावणे उंटु, मत्ते नीवीग कलियुवाग उंटल्वा एनु सेंटेन्स उंटु अदन्न ईगा कलियिरि। हेसरन्न बेकाद्रे बदलावणे माडबहुदु, ऊरिन हेसरागिरलि, नीवीग इदन्न एनु माडबेकु ईगा नानु हेळि कोड्तेने, हेळि कोट्टद्दन्न पुस्तक टेक्स्ट बुक ಏನುಂಟೋ ಅದನ್ನೇ ನಿಮ್ಮ ಕಂಪೋಸಿಷನ್ ಬುಕ್ ಉಂಟಲ್ವ 100 ಪೇಜ್ ಕಂಪೋಸಿಷನ್ ಬುಕ್ ಅದರಲ್ಲಿ ಬರೆದಿರಬೇಕು। ಯಾವುದು ಪತ್ರಲೇಖನ ಇದ್ದಿರಬಹುದು ಅಥವಾ ಮುಂದಕ್ಕೆನ ಹೇಳಿದ ಪ್ರಬಂಧ ಇದ್ದಿರಬಹುದು, ಇದೆಲ್ಲವನ್ನೂ ಕೂಡ ನೀವು ಕಂಪೋಸಿಷನ್ ಬುಕ್ ಅಲ್ಲಿ ಬರೆಯಬೇಕು। ಅದೇ ರೀತಿ 8th ಸ್ಟ್ಯಾಂಡ್ ಕಲ್ತಂತಹ ನೀವು ಏನಿದು ಉಂಟು ಯಾವುದು ಪತ್ರಲೇಖನ ವಿರಾಮ ಪತ್ರ ಅದನ್ನು ಕೂಡ ಈ ವರ್ಷದ ನೀವು ಕಂಪೋಸಿಷನ್ ಬುಕ್ ಅಲ್ಲಿ ಬರೆಯಬೇಕು। ವಿದ್ಯಾರ್ಥಿಗಳು ಅರ್ಥ ಆಯ್ತಲ್ಲ, ಯಾಕಂದ್ರೆ ನಿಮ್ಮ ವಿರಾಮ ಪತ್ರ ನಿಮಗೆ ಮೊದಲಿಂದಲೂ ನಾನು ಹೇಳ್ತಾ ಇದ್ದೆ, ಅದು 10ನೇ ಕ್ಲಾಸ್ ಕೂಡ ನಿಮಗೆ ಬೇಕಾಗಿರುವಂತದ್ದು ಅಲ್ಲಿ। ಅದು ಪ್ರಧಾನವಾಗಿ ಚಾಯ್ಸ್ ಕೊಟ್ಟಿರ್ತಾರೆ ಒಂದು ವಿರಾಮ ಪತ್ರ ಅಥವಾ ಇನ್ನೊಂದು ಅಂತ ಹೇಳಿ, ಅದನ್ನು ಈಗಿಂದಲೇ ಕಲ್ತುಕೊಂಡು ಹೋದ್ರೆ ನಿಮಗೆ ಬಹಳ ಈಸಿ ಆಗ್ತದೆ। ನೀವು ಅದಕ್ಕೆ ಏನು ಮಾಡಿ ಈ ವರ್ಷ ಕೂಡ ಅದನ್ನು ವಿರಾಮ ಪತ್ರ ಒಂದು ಏಜ್ ಸ್ಟ್ಯಾಂಡ್ ಇದ್ದದನ್ನು ಈಗಲೂ ಕೂಡ ಕಂಪೋಸಿಷನ್ ಬುಕ್ ಅಲ್ಲಿ ಬರೆದಿಡಿ। ಈಗ ನಾನು ಕೊಡುವಂತ ಪಿತರಂ ಪ್ರತಿ ಪತ್ರಂ ಇದು ಕೂಡ ನಿಮಗೆ ಚಾಯ್ಸ್ ಆಗ್ತದೆ ಇದಕ್ಕಿರುವಂತ, ಆದ್ರೆ ಈ ವರ್ಷ ನೀವು ಕಲಿಯಬೇಕಾಗಿರುವಂತದ್ದು ತಂದೆಗೆ ಪತ್ರ ಅಂತ ಹೇಳಿ, ಅದನ್ನೀಗ ಮಾಡ್ತಾ ಇದ್ದೇನೆ ನೋಡೋಣ ಹೇಗೆ ಬರೆಯುತ್ತೆ ಅಂತ ಹೇಳಿ ನೋಡೋಣ। ಪಿತರಂ ಪ್ರತಿ ಪತ್ರಂ ಈಗ ನಿಮ್ಮದು ಇದೀಗ ಬುಕ್ ಅಲ್ಲಿ ಮಾರ್ಜಿನ್ ಲೈನ್, ಇದು ಮಾರ್ಜಿನ್ ಅಂತ ಅನ್ಕೊಳ್ಳಿ। ಈಗ ಆನಂತರ ಇದು ಪೇಜ್ ಅಂತ ಅನ್ಕೊಳ್ಳೋಣ, ಇದೀಗ ಪೇಜ್ ಅನ್ನೋದು ಮೇಲೆ ರೂಲ್ಡ್ ಶೀಟ್ ಹೀಗೆ ಅಲ್ವಾ, ನಿಮ್ದು ಇದೀಗ ರೂಲ್ಡ್ ಇದಾಗಿ ಉಂಟಿದೆ, ಇದೊಂದು ಲೈನ್ ಅನ್ಕೊಳ್ಳೋಣ। ಇಲ್ಲಿಗ ಮೇಲ್ಗಡೆ ನೀವು ಏನು ಮಾಡಬೇಕು, ಶ್ರೀ ಅಂತ ಹೇಳಿ ಬರ್ಕೋಬೇಕು। ಇದು ಪುಸ್ತಕದ ಮೇಲ್ ರೆಡ್ಡಿಂಗ್ ಕನ ಭಾಗ ಅಲ್ವಾ, ಇದು ನಿಮ್ಮದು ಪ್ರಧಾನವಾದ ಲೈನ್ ಒಂದು ಉಂಟಲ್ವಾ, ಅಲ್ಲಿ ಶ್ರೀಹಿ ಅಂತ ಬರೆಯೋದು। ಅಂದರೆ ಯಾವುದೇ ಒಂದು ನಾವು ಪ್ರಾರಂಭ ಮಾಡೋದು ಶ್ರೀಹಿ ಅಂದರೆ ಸಂಪತ್ತು ಅಂತ ಹೇಳಿ ಅರ್ಥ, ಒಂದು ಈ ರೀತಿಯಾಗಿ ಬರೆಯುವಂಥದ್ದು, ಒಂದು ಒಳ್ಳೆಯದಾಗಲಿ ಶುಭವಾಗಲಿ ಅಂತ ಹೇಳುವ ಒಂದು ಧ್ವನಿಸಂತಹ ಒಂದು ಶಬ್ದ ಇದು, ಸಂಸ್ಕೃತದ ವೇದದಲ್ಲಿ ಬರುವಂಥ ಇದು ಮಾತು, ಇದು ಶಬ್ದ ಇದು ಶ್ರೀಹಿ ಅಂತೇಳಿ ಆಯಿತಾ। ಆನಂತರ ಅದರ ನೆಕ್ಸ್ಟ್ ಲೈನ್ ಅಂದರೆ ನೆಕ್ಸ್ಟ್ ಲೈನಲ್ಲಿ ಬರ್ತಾರೆ ಕ್ಷೇಮಂ ಮೀನ್ಸ್ ಸೌಖ್ಯ ಅಂತ ಹೇಳಿ, ಸ್ವಲ್ಪ ಈ ಕಡೆ ಸ್ವಲ್ಪ ಮಾರ್ಜಿನ್ ಲೈನಲ್ಲಿ ಇದು ಮಾಡ್ಕೊಂಡು ಬರೆಯುವಂಥದ್ದು ಕ್ಷೇಮಂ ನಾಮ ಸೌಖ್ಯಂ ಅಂತ ಹೇಳಿ ಅರ್ಥ। ನೆಕ್ಸ್ಟ್ ಸೇಮ್ ಲೈನ್ ಕಾರ್ಕಳಂ ಅಂತ ಹೇಳಿ, ಇದನ್ನು ನಾನು ಇದ್ದದನ್ನೇ ಕೊಡ್ತಾ ಇದ್ದೇನೆ, ಕಾರ್ಕಳಂ ಅಂದರೆ ಊರಿನ ಹೆಸರನ್ನು ಬರೆಯಿರಿ, ನೀವು ಯಾವ ಊರಲ್ಲಿ ಇದ್ದೀರೋ ಆ ಊರಿಂದ ಬರೆಯೋದು। ಆನಂತರ ಡೇಟ್, ನಿಮ್ಮ ಇವತ್ತಿನ ಡೇಟ್ ಅಥವಾ ಮುಂದಿನ ಡೇಟ್ ಏನಾದರೂ ಒಂದು ಬರೆಯುವಂತಹದ್ದು, ದಿನಾಂಕ ಅಂತೇಳಿ ನೀವೀಗೇನು ಮಾಡಿ ಟೆಕ್ಸ್ಟ್ ಬುಕ್ಕಲ್ಲಿ ಇದ್ದಂತಹ ಡೇಟನ್ನು ಬರೀರಿ, ಅಲ್ಲಿ 2/1/2017 ಅಂತ ಉಂಟು ಅದನ್ನೇ ಬರೀರಿ ಆಯಿತಾ। 2/1/2017 ಅಂತ ಉಂಟು, ನೀವು ಅದನ್ನೀಗ ಬರೀರಿ। ನೀವು ಚೇಂಜ್ ಕೂಡ ಮಾಡ್ಬೋದು, ಸೆಕೆಂಡ್ ನೆಕ್ಸ್ಟ್ ಲೈನಲ್ಲಿ ಇರುವಂಥದ್ದು ನೋಡಿ, ನೆಕ್ಸ್ಟ್ ಲೈನಲ್ಲಿ ಇರುವಂಥದ್ದು ಇದು। ಆನಂತರ ನೆಕ್ಸ್ಟ್ ಸೊ ಅದೇ ಸೇಮ್ ಇದರಲ್ಲಿ ಕ್ಷೇಮ ಬರೆದ ಸೇಮ್ ಲೈನಲ್ಲಿ ಪೂಜ್ಯ ಪಿತೃಚರಣಾನಂ ಸನ್ನಿಧೌ ಪ್ರಣಾಮಾಹ, ಪೂಜ್ಯ ಪಿತೃಚರಣಾನಂ ಸನ್ನಿಧೌ ಪ್ರಣಾಮಾಹ ಅಂದರೆ ಪೂಜ್ಯರಾದಂತಹ ತಂದೆಯ ಚರಣಾರವಿಂದಗಳಿಗೆ ನಮಸ್ಕಾರ। ಸನ್ನಿಧಿ ಅಂದರೆ ಬಳಿಯಲ್ಲಿ ಅಂತ ಹೇಳಿ, ಸನ್ನಿಧಿ ಅಂದರೆ ಇಲ್ಲಿಗೆ ಏನು ಮಾಡು, ತಂದೆಯ ಚರಣಗಳಿಗೆ ನಾವು ಅರ್ಥ ಮಾಡ್ಕೊಳ್ಳು, ಪ್ರಣಾಮಾಹ ಅಂದರೆ ನಮಸ್ಕಾರ ಅಂತೇಳಿ ಅರ್ಥ ಪ್ರಣಾಮಾಹ। ನೆಕ್ಸ್ಟ್ ಸ್ವಲ್ಪ ಸ್ಪೇಸ್ ಬಿಟ್ಟು ಇಲ್ಲಿ ಈ ಸಾಧನ 1 2 3 4 5 ಇಷ್ಟು ಸ್ಪೇಸನ್ನು ಬಿಟ್ಟು ಬರೀಬೇಕು। ಅಹಂ ಅತ್ರ ಕುಶಲ, ಇದು ನೆಕ್ಸ್ಟ್ ಲೈನಲ್ಲಿ ನೋಡಿ, ಅಹಂ ಅತ್ರ ಕುಶಲಿ, ಅಹಂ ಅತ್ರ ಕುಶಲಿ, ಹುಡುಗರು ಅಂತಾದರೆ ಕುಶಲಿ ದೀರ್ಘ ಹಾಕೋದು, ಹುಡುಗರಂತ ನೀ ಅಂತ ಹಾಕಬೇಕು, ಕುಶಲಿ ನೀ, ಲೇ ಹ್ರಸ್ವ ಆಗ್ತದೆ, ನೀ ದೀರ್ಘ ಆಗ್ತದೆ, ಇದನ್ನು ನೋಡ್ಕೊಳ್ಳಿ।
नहीं नम तरगतली हूड़गर नाक तलबील गुंती कुशलिनी अंत हूड़गर बरीवंतर बरकोली निम कॉम्पोजिशन बुक बरीवा अहम अत्र कुशली अथवा कुशलिनी अस्मी अरे आगदे ऐ एम फैन अंतर इंग्लिशली अदे अहम कुशलिनी अस् कुशली अथवा कुशलिनी अस्मी भवंतः सर्वे ಅಂದರೆ ತಾವೆಲ್ಲರೂ ಅಂದರೆ ನೀವೆಲ್ಲರೂ ಅಲ್ಲಿ ಈಗ ತಂದೆಗೆ ಪತ್ರ ಬರೆದ್ರೆ ನೀವೀಗ ಹಾಸ್ಟೆಲ್ ಇದ್ದುಕೊಂಡು ಬರೆಯೋದು ಅಂತ ಹೇಳಿ ಆ ರೀತಿ ಅಂತ ಅರ್ಥ ಮಾಡ್ಕೊಳ್ಬೇಕು. ತಂದೆ ಬೇರೆ ಕಡೆ ಇದ್ದಾರೆ ಹಾಗೆ ಆ ರೀತಿ ಬರೆಯುವಂಥದ್ದು. ಭವಂತ ಅಂದರೆ ಮನೆಯಲ್ಲಿದ್ದವರೆಲ್ಲ ಅಂತ ಹೇಳಿ ಅರ್ಥ. ಭವಂತಃ ಸರ್ವೇಪಿ ಈಗ ನೀವು ಮಾರ್ಜಿನ್ ಲೈನ್ ಸೈಡ್ಗೆ ಬರಬೇಕಿದ್ದಾನೆ ಈಗ ಬರೆಯುವಾಗ ನೆಕ್ಸ್ಟ್ ಲೈನ್ ಬರೆಯುವಾಗ ಆಯಿತಾ. ಸರ್ವೇಪಿ ತತ್ರ ಕುಶಲಿನಃ ಇತಿ ಮನ್ಯೆ. ತತ್ರ ಮೀನ್ಸ್ ದ್ಯಾರ್. ತತ್ರ ಕುಶಲಿನಃ ಇತಿ ಮನ್ಯೆ ನೀವು ಸೌಖ್ಯವಾಗಿದ್ದೀರಿ ಎಂದು ತಿಳಿದಿದ್ದೇನೆ. ಮನ್ಯೆ ಅಂದರೆ ತಿಳಿದಿದ್ದೇನೆ ಅಂತ ಹೇಳಿ ಅರ್ಥ. ನಾನು ನೀವೆಲ್ಲರೂ ಅಲ್ಲಿ ಸೌಖ್ಯವಾಗಿದ್ದೆ ಅಂತ ಹೇಳಿ ಭಾವಿಸಿದ್ದೇನೆ ಅಂತೇಳಿ ನಾವು ಈ ರೀತಿಯಾಗಿ ಹೇಳುವಂಥದ್ದು. ನೆಕ್ಸ್ಟ್ ಪುನಃ ಅದರ ನೆಕ್ಸ್ಟ್ ಲೈನಲ್ಲಿ ಬರಬೇಕು. ಸ್ವಲ್ಪ ಅದನ್ನು ಸ್ಪೇಸ್ ಕೊಟ್ಟಿಲ್ಲೆ. ಅಹಂ ಸಮ್ಯಕ್ ಪಠನ್ ಅಸ್ಮಿ ಅಂತ ಸ್ಟಾರ್ಟ್ ಮಾಡೋದು. ಇಲ್ಲಿ ಇಲ್ಲಿಂದ ಸ್ಟಾರ್ಟ್ ಮಾಡ್ತೀರಾ. ಅಹಂ ಈಗ ವಾಕ್ಯನ ಇದು ಮಾಡೋದು. ನಾನೀಗ ಅದನ್ನು ಹೇಳ್ತಾ ಹೋಗ್ತೇನೆ. ಈಗ ಪುನಃ ಇದು ಮಾಡಲಿಕ್ಕೆ ಹೋಗೋದಿಲ್ಲ ಅಂತೇಳಿ ಹೇಳ್ತಾ ಹೋಗ್ತೇನೆ. ಅಹಂ ಸಮ್ಯಕ್ ಪಠನ್ ಬಾರ್ ಪಠಂತಿ ಅಂತ ಕೊಟ್ಟಿದ್ದಾರೆ. ಪಠನ್ ಅಂತ ಆದರೆ ಯಾರಿಗೆ? ಪುಲ್ಲಿಂಗದಲ್ಲಿ ಅಂದರೆ ಹುಡುಗರು ಹೇಳುವಂಥದ್ದು. ಪಠಂತಿ ಅಂದರೆ ಸ್ತ್ರೀಲಿಂಗ. ಅಹಂ ಸಮ್ಯಕ್ ಪಠನ್ ಅಥವಾ ಪಠಂತಿ ಅಸ್ಮಿ ಅದನ್ನು ಬೇಕಾದ್ರೆ ಬರೀತೇನೆ ನೋಡಿ ಗೊತ್ತಾಗ. ಅಹಂ ಸಮ್ಯಕ್ ಗೊತ್ತಾಗಬೇಕಲ್ಲ ಇದು. ಅಹಂ ಸಮ್ಯಕ್ ಪಠನ್ ಅಥವಾ ಪಠಂತಿ ದೀರ್ಘ ಇದು ಪಠಂತಿ. ಇದು ಯಾಕೆ ಇದು ನಿಮ್ಗೆ ಕಲ್ತಿಲ್ಲ ಗೊತ್ತಾಗಬೇಕಷ್ಟೇ ನಿಮ್ಗೆ ಇದೇನು ಅಂತ ಹೇಳಿ ಹೇಳಿದ್ದೇನೆ ನಮ್ಮ ಪಾಠ ಮಾಡುವಾಗೆಲ್ಲ. ಇದು ಅತಿಪ್ರತ್ಯಯ ಅಂತ ಹೇಳ್ತಾರೆ ಇದಕ್ಕೆ. ಶತ್ರುಪ್ರತ್ಯಯ ಅಥವಾ ಅತಿಪ್ರತ್ಯಯ ಅಂತ ಹೇಳಿ ಶತ್ರುಪ್ರತ್ಯಯ ಕೃದಂತದ ಶತ್ರುಪ್ರತ್ಯಯ ಅಂದರೆ ವರ್ತಮಾನ ಕೃದಂತ ಅಂತ ನಾವು ಇದಕ್ಕೆ ಹೇಳ್ತೇವೆ. ಪಠಂತಿ ಅಸ್ಮಿ ಅಂದರೆ ಒಂದು ಕೆಲಸವನ್ನು ಮಾಡ್ತಿರುವಾಗ ಇನ್ನೊಂದು ಕೆಲಸ ನಾವು ಮಾಡ್ತೇವಲ್ಲ ಆ ಮೊದಲಿನ ಕ್ರಿಯೆಗೆ ನಾವು ವರ್ತಮಾನ ಕೃದಂತವನ್ನು ಹಾಕುವಂತಹದ್ದು ಗೊತ್ತಾಯ್ತಾ. ಈಗ ಇದು ವರ್ತಮಾನ ಕೃದಂತ ಪಠನ್ ಅಥವಾ ಪಠಂತಿ. ಪಠನ್ ಅಂದರೆ ಪುಲ್ಲಿಂಗದಲ್ಲಿ, ಪಠಂತಿ ಅಂದರೆ ಸ್ತ್ರೀಲಿಂಗದಲ್ಲಿ. ಕೃದಂತಗಳನ್ನು ಯಾವುದಕ್ಕೆ ಹಾಕೋದು? ನೀವು ಕೃದಂತಾವಯಗಳನ್ನು ಕಲ್ತಿದ್ದೀರಿ ಅಲ್ವಾ ಈ ವರ್ಷ. ನೆಕ್ಸ್ಟ್ ನಿಮಗೆ ಕೃದಂತಗಳೆಲ್ಲ ಕಲಿಕೆ ಇದೆ, ವರ್ತಮಾನ ಭೂತ ಕೃದಂತಗಳನ್ನೆಲ್ಲ ನಿಮಗೆ ಇದರ ಮೊದಲು ಕೂಡ ಹೇಳಿದೆ ನನಗೆ ನೆನಪಿದೆ. ಈಗ ಇದನ್ನು ಏನಂದರೆ ಒಂದು ಕ್ರಿಯೆ ಮಾಡ್ತಿರೋ ಇನ್ನೊಂದು ಕ್ರಿಯೆ ಮಾಡೋದು ಮೊದಲಿನ ಕ್ರಿಯೆಗೆ ಹಾಕುವಂತ. ಇಲ್ಲಿಗೆ ಒಂದು ಅಸ್ಮಿನ ನಾವು ಬಳಕೆ ಮಾಡಿ ಮಾಮೂಲಿಯಾಗಿ ಓದುತ್ತಾ ಇದ್ದೇನೆ ಅಂತ ಹೇಳಿ ಒಂದು ಕ್ರಿಯಾಪದ ಉಂಟು. ಓದುತ್ತಾ ಇದ್ದೇನೆ ಅಂದರೆ ಓದುವ ಕ್ರಿಯೆಯನ್ನು ನಡೀತಾ ಉಂಟು, ಪಠ ಅನ್ನೋ ಧಾತು. ಅದಕ್ಕೆ ಈ ಅತಿಪ್ರತ್ಯವನ್ನು ಹಾಕಿ ಸಿಗುವಂಥದ್ದು. ಪುಲ್ಲಿಂಗದಲ್ಲಿ ಸ್ತ್ರೀಲಿಂಗದಲ್ಲಿ ಇದನ್ನು ವಿಶೇಷಣಗಳಾಗಿ ಬಳಕೆ ಮಾಡ್ತಾರೆ. ಇಲ್ಲಿಗ ಅವೇದನ ಆ ರೀತಿ ಆಗುವುದಿಲ್ಲ. ಅವೇ ಅಂದರೆ ಇದ್ದದಿದ್ದ ಹಾಗಿರ್ತದೆ. ಇಲ್ಲಿ ಮಾತ್ರ ಪುಲ್ಲಿಂಗ ಸ್ತ್ರೀಲಿಂಗ ಪುಂಸಲಿಂಗ ಅದೇ ರೀತಿ ವಿಭಕ್ತಿಗಳನ್ನು ಕೂಡ ಮಾಡಲಿಕ್ಕೆ ಆಗ್ತದೆ. ಯಾವುದು ಶತ್ರುಪ್ರತ್ಯಯದಲ್ಲಿ ನೆನ್ಪಿಟ್ಕೊಳ್ಳೋದನ್ನ. ಇಲ್ಲಿಗ ಪಠನ್ ಓದುತ್ತಾ ಇದ್ದೇನೆ ಅಂದರೆ ಈಗ ಒಂದು ಕ್ರಿಯೆಯನ್ನು ಮಾಡ್ತಾರೆ ಮೊದಲು ಹಾಕೋದ್ರಿಂದ ನಾವು ಓದುವ ಕ್ರಿಯೆಗೆ ನಾವೇನು ಹಾಕಬೇಕು? ಈ ಶತ್ರುಪ್ರತ್ಯಯವನ್ನು ಹಾಕಬೇಕು. ಅದು ಗೊತ್ತಿರಬೇಕು ನಿಮಗೆ. ಹಾಗಾಗಿ ಇದೀಗ ಪುಲ್ಲಿಂಗದಲ್ಲಾದರೆ ಪಠನ್, ಸ್ತ್ರೀಲಿಂಗದಂದರೆ ಪಠಂತಿ ಅಂತೇಳಿ ಹೇಳುವಂಥದ್ದು. ಪಠಂತಿ ಅಸ್ಮಿ ಗೊತ್ತಾಯ್ತಾರೆ ಇದೊಂದು ನೋಡ್ಕೊಳ್ಳಿ. ಆಗಾಮಿನಿ ಮಾಸೆ ಅಂದರೆ ಬರುವ ತಿಂಗಳು. ಆಗಮಿನ್ಸ್ ಇನ್ನು ಕಮಿಂಗ್ ಮಂತ್ ಅಂತೇಳಿ ಅಂದರೆ ಇನ್ನು ಫೋರ್ತ್ ಕಮಿಂಗ್ ಬರುವಂತಹ ಇದರಲ್ಲಿ. ಹಂಪೆ ಬಿಜಾಪುರಂ ಇತ್ಯಾದಿ ಕ್ಷೇತ್ರ ಸಂದರ್ಶನಾರ್ಥಂ ಮಮ ಮಿತ್ರಾಣಿ ಗಮಿಷ್ಯಂತಿ. ನಾನು ಏನಂದರೆ ಬರುವ ತಿಂಗಳಿನಲ್ಲಿ ಈಗ ಇದು ಟ್ರಿಪ್ಪಿಗೆ ಹೋಗೋ ವಿಷಯ ನನಗೆ ಹೇಳ್ತಾ ಇದ್ದಾನೆ. ಹಂಪೆ ಬಿಜಾಪುರ ಇತ್ಯಾದಿ ಕ್ಷೇತ್ರ ಬೇರೆ ಬೇರೆ ಕ್ಷೇತ್ರಕ್ಕೆ ಜಾಗಕ್ಕೆ ಸಂದರ್ಶನ ಅಥವಾ ವಿಸಿಟ್ ಸಂದರ್ಶನ ಅಂದರೆ ವಿಸಿಟ್ ಕೊಡಲಿಕ್ಕೆ ಅಂತೇಳಿ. ಮಮ್ಮ ಮಿತ್ರಾಣಿ ಗಮಿಷ್ಯಂತಿ ನನ್ನ ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇದ್ದಾರೆ. ನಿಮ್ಗೆ ಗೊತ್ತಿದೆ ಅದು ಹೋಗುವಾಗ ನಿಮ್ಮ ಫ್ರೆಂಡ್ಸ್ ನಿಮಗೂ ಕೂಡ ಒಂಥರ ಹೋಗುವ ಅಂತೇಳಿ ಅನಿಸ್ತದೆ ಅಲ್ವ. ಕೆಲವರು ಹೋಗಿದ್ದೀರಿ ಕೂಡ ಅಲ್ವಾ. ಈಗ ನನ್ನ ಗೆಳೆಯರು ಕೂಡ ಅಂತಹ ಒಂದು ಜಾಗಕ್ಕೆ ಹೋಗ್ಲಿಕ್ಕೆ ಹೋಗ್ತಾ ಇದ್ದಾರೆ. ಗಮಿಷ್ಯ ಅಂತಂದರೆ ಇದು ಫ್ಯೂಚರ್ ಟೆನ್ಸ್ ಏನು ಉಂಟು ನೋಡಿ, ಇದನ್ನು ಕೂಡ ಹೋಗಲಿಕ್ಕಿರುವರು ಅಂತ ಹೇಳಿ ಹೇಳುವಂಥದ್ದು. ಅಹಮಪಿ ಗಂತುಂ ಇಚ್ಛಾಮಿ ನಾನು ಕೂಡ ಹೋಗಲೆಂದು ಬಯಸುತ್ತೇನೆ. ಗಂತುಂ ಇದು ತುಂಬ ಅಂತಾವ್ಯ ನಾನು ಕೂಡ ಈಗ ಉದ್ದೇಶ ಕ್ರಿಯೆ ಅಲ್ವಾ ಇದು ಗೊತ್ತಾಗಿದ್ದಲ್ಲ ಏನಂತೇಳಿ. ಹಾಂ ನಾನು ಕೂಡ ಹೋಗಲೆಂದು ಇಚ್ಛಾಮಿ ಬಯಸುತ್ತೇನೆ. ಏತದರ್ಥಂ ಕೃಪಯ ಏಕಸಹಸ್ರ ರೂಪ್ಯಕಾಣಿ ಪ್ರೇಷಯಂತಿ ಇತಿ ಸವಿನಯಂ ಪ್ರಾರ್ಥಯಾಮಿ. ಏತದರ್ಥಂ ಫಾರ್ ದಿಸ್ ಪರ್ಪಸ್ ಅಂತೇಳಿ ಅರ್ಥ. ಇದಕ್ಕೋಸ್ಕರ ಕೃಪಯ ದಯವಿಟ್ಟು ಬಹಳ ಒಂದು ರಿಕ್ವೆಸ್ಟ್ ಮಾಡಿ ಹೇಳುವಂಥ ದಯವಿಟ್ಟು ಏಕಸಹಸ್ರ ರೂಪ್ಯಕಾಣಿ ಅಂದರೆ 1000 ಏಕಸಹಸ್ರ ಅಂದರೆ 1000 ₹1000 ಅಂತ ಹೇಳಿ ಅರ್ಥ. ರೂಪ್ಯಕಾಣಿ ಪ್ರೇಷಯಂತು ಕಳುಹಿಸಿರಿ ಅಂತ ಹೇಳಿ ಸವಿನಯಂ ಪ್ರಾರ್ಥನೆ ರಿಕ್ವೆಸ್ಟ್ ನಾನು ಕೇಳ್ತೇನೆ. ಸವಿನಯಂ ಬಹಳ ಪೊಲೈಟ್ ಆಗಿ ನಾನು ಕೇಳ್ತಾ ಇದ್ದೇನೆ. ವಿನಯಪೂರ್ವಕವಾಗಿ ನಾನು ಬೇಡ್ತೇನೆ. ನನ್ನ ಗೆಳೆಯರು ಕೂಡ ಹೋಗ್ತಾ ಇದ್ದಾರೆ, ಅದಕ್ಕೆ ನನಗೂ ಕೂಡ ಹೋಗಬೇಕು ಅಂತೇಳಿ ಆಸೆ ಆಗ್ತಾ ಇದೆ. ಅದಕ್ಕೆ ₹1000 ಕೊಡಬೇಕಾಗಿದೆ ಅಂತ ಹೇಳಿ ಅದಕ್ಕೆ ನೀವು ನನಗೆ ಕೊಡಬೇಕು ಅಂತೇಳಿ ನಾನು ವಿನಯಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೀನಿ. ಮಗ ತಂದೆ ಅಥವಾ ಮಗಳು ತಂದೆಗೆ ಬರೆಯುವಂಥ ಒಂದು ಇದರಲ್ಲಿ ರಿಕ್ವೆಸ್ಟ್ ಇದರಲ್ಲಿ ಬರೆಯುವಂಥದ್ದು ನೋಡಿ ಇಲ್ಲಿಗ. ಆನಂತರ ಪ್ರವಾಸಾತ್ ಆಗಮನಾನಂತರಂ
ಪತ್ರಂ ಲಿಖಿಷ್ಯಾಮಿ ಪ್ರವಾಸದಿಂದ ಹಿಂತಿರುಗಿದ ನಂತರ ಆಗಮನ ಅನಂತರಂ ಗಮನ ಅಂದರೆ ಹೋಗುವುದು ಆಗಮನ ಅಂದರೆ ಅಪೋಸಿಟ್ ಬರುವುದು ಅಂತ ಹೇಳಿ ಅರ್ಥ ಪ್ರವಾಸದ ಹಿಂತಿರುಗಿದ ನಂತರ ಪತ್ರಂ ಲಿಖಿಷ್ಯಾಮಿ ಪತ್ರವನ್ನು ಬರೆಯಲಿಕ್ಕಿರುವೆನು ಅಂದರೆ ಇದು ಕೂಡ ಫ್ಯೂಚರ್ ಟೆನ್ಸ್ ಉಂಟು ಅಂದರೆ ಇನ್ನಾಗಬೇಕಲ್ವ ಹಾಗಾಗಿ ಲಿಖಿಷ್ಯಾಮಿ ನಾನು ಪತ್ರವನ್ನು ಬರೆಯಲಿರುವನು ಅಂತ ಹೇಳಿ ಇದು ಮಗ ಅಥವಾ ಮಗಳು ತಂದೆಗೆ ಪತ್ರ ಬರೆಯುವಂತಹದ್ದು ಪತ್ರಂ ಲಿಖಂತು ಕೊನೆಗೊಳಿಸಬೇಕು ನೆಕ್ಸ್ಟ್ ಲೈನಲ್ಲಿ ಪತ್ರಂ ಲಿಖಂತು ಪತ್ರವನ್ನು ಬರೆಯಿರಿ ಇದಕ್ಕೊಂದು ಏನು ಹೇಳ್ತಾರೆ ಅದಕ್ಕೆ ಪುನಃ ಅದಕ್ಕೆ ಬಂದಿದೆ ಅಂತ ಹೇಳಿದಕ್ಕೊಂದು ಪುನಃ ಏನಾಯಿತು ಮರುತ್ತಾನ ಅಂತ ಹೇಳ್ತಾರೆ ಅದಕ್ಕೊಂದು ಪತ್ರವನ್ನು ಬರೀರಿ ಅಂತ ಹೇಳಿ ಮಗ ಅಥವಾ ಮಗಳು ಈಗ ತಂದೆಗೆ ಬರಿತಾ ಇದ್ದಾರೆ ಇತಿ ಭವದೀಯ ಇಷ್ಟೆಲ್ಲ ಬರೆದ ನಂತರ ನೋಡಿ ಇತಿ ರೈಟ್ ಸೈಡಲ್ಲಿ ನೋಡಿ ಇದು ನಾನೀಗ ಪೂರ್ತಿ ಬರೆದಿಲ್ಲ ಇದೆಲ್ಲ ಬರೀಲಿಕ್ಕಿದೆ ನೋಡ್ಕೊಳ್ಳಿ ನನಗೆ ಇದು ಜಸ್ಟ್ ಫಾರ್ಮೆಟ್ ಅನ್ನು ಮಾತ್ರ ಹೇಳಿದೆ ಮತ್ತು ಅರ್ಥನೇ ಹೇಳಿದೆ ಇತಿ ಭವದೀಯ ಭವದೀಯ ಅಂತಾದರೆ ಪುಲ್ಲಿಂಗದಲ್ಲಿ ಒಂದು ವೇಳೆ ಭವದೀಯ ಅಂತ ಹೇಳಿ ಬರೆದ್ರೆ ಸ್ತ್ರೀಲಿಂಗದಲ್ಲಿ ಅಂದರೆ ಮಗಳು ಅಂತಾದರೆ ಭವದೀಯ ಅಂತೇಳಿ ಬರೆಯುವಂಥದ್ದು ಭವದೀಯ ಪುತ್ರ ಅಥವಾ ಪುತ್ರಿ ನಂಗಲ್ಲಿ ಜಾಗ ನಾನು ಇಲ್ಲಿ ಬರೀತೇನೆ ಪುತ್ರ ಅಥವಾ ಭವದೀಯ ಅಂತಂದರೆ ಇದು ಪುತ್ರಿ ಆಯಿತಾ ಆ ನಂತರ ನೀವು ಸುಕೇಶ ಅಂತ ಹೇಳಿ ತಗೊಂಡಿದ್ದಾರೆ ಅಲ್ಲಿ ಈಗ ಸುಕೇಶ ಪುತ್ರ ಅಂತಾದರೆ ಬರೆಯೋದು ಅಂದರೆ ಸೈನ್ ಅಂತ ಹೇಳಿ ಆಗ್ತಿಲ್ಲ ಈಗ ಸುಕೇಶ ಇಲ್ಲಿ ಹುಡುಗಿ ಅಂತಂದರೆ ಸುನೀತಾ ಅಂತೇಳಿ ಕೊಟ್ಟಿದ್ದಾರೆ ಪುತ್ರಿ ಅನ್ನೋದಕ್ಕೆ ಸುನೀತಾ ಅಂತೇಳಿ ನೀವು ಹಾಕಿದ್ರೆ ಸರಿ ಆಯಿತಾ ಈಗ ನೀವು ಇದನ್ನೇ ಬರೀತಾ ಹೋಗಿ ಆ ನಂತರ ಈಗ ಇಷ್ಟೆಲ್ಲ ಆಯಿತಾ ನಾನೀಗ ಇದು ಮೇಲೆ ದಾಳಿಸಿ ನನಗೆ ಇನ್ನೊಂದು ಇದನ್ನು ತೋರಿಸ್ಲಿಕ್ಕುಂಟು ಈಗ ಇಷ್ಟು ಬರೆದು ಆ ನಂತರ ಮತ್ತೊಂದು ಸ್ಟೆಪ್ ಉಂಟು ಅದನ್ನು ಪೂರ ಕಂಪ್ಲೀಟ್ ಮಾಡಬೇಕು ನೀವು ಇದು 5 ಮಾರ್ಕ್ಸ್ ಕ್ವಶನ್ ಆಗಿ ಬರುವಂಥದ್ದು ನಿಮ್ಮ ಟೆಂತಲ್ಲೂ ಕೂಡ ಹಾಗೆ ಚಂದ ಮಾಡಿ ಕಲಿಬೇಕು ನೀವು ಪ್ರತಿಯೊಂದು ಸ್ಟೆಪ್ಪು ಕೂಡ ಇದು ಉಂಟು ಫಸ್ಟ್ ಹೀಗೆ ಬರೆದಕ್ಕೆ ಇಷ್ಟು ಬರೆದಕ್ಕೆ 1.5 ಮಾರ್ಕ್ ಉಂಟು ಇದು ಬರೆದಕ್ಕೆ ಪುನಃ 2 ಮಾರ್ಕ್ ಉಂಟು ಪುನಃ 1 ಮಾರ್ಕ್ ಹೀಗೆ ಅರ್ಧ ಕೊನೆ ಅಡ್ರೆಸ್ ಅಂತೇಳಿ ಬರೀಕೊಡು 1.5 ಮಾರ್ಕ್ ಇಷ್ಟು ಸ್ಟೆಪ್ ಸೇರಿ ಆ ಇದನ್ನು 5 ಮಾರ್ಕ್ನ ಡಿವೈಡ್ ಮಾಡಿ ಇದು ಮಾಡ್ತಾರೆ ನೋಡ್ಕೊಳ್ಳಿ 1.5 1 1.5 ಮತ್ತು 2 ಈ ರೀತಿಯಾಗಿ ತಗೊಂಡು ಅದನ್ನು ಕಂಪ್ಲೀಟ್ ಮಾಡಿದಕ್ಕೆ ಫುಲ್ ಮಾರ್ಕ್ ಸಿಗುವಂಥದ್ದು ನೋಡ್ಕೊಳ್ಳಿ ಈಗ ಇಷ್ಟ ಆಯಿತಾ ಸೈನ್ ಎಲ್ಲ ಆಯಿತು ನೆಕ್ಸ್ಟ್ ಪತ್ರ ಸಂಕೇತ ಇದನ್ನು ನಡೆಸ್ತೇನೆ ಗೊತ್ತಾಯ್ತಿಲ್ಲ ಅಂತ ಹೇಳಿ ಪತ್ರ ಸಂಕೇತ ಅಂದರೆ ಅಡ್ರೆಸ್ ಅಂತ ಹೇಳಿ ಅರ್ಥ ನೀವು ಅಲ್ಲಿ ಹೇಗುಂಟು ಹಾಗೆಯೇ ಬರಿಬೇಕು ನೋಡ್ಕೊಳ್ಳೋದನ್ನು ಈಗ ನನಗೆ ಇಲ್ಲಿ ಜಾಗ ನಾನು ಇದನ್ನು ಅಳಿಸಿ ಬರಿತಾ ಇದ್ದೇನೆ ಇದರ ನೆಕ್ಸ್ಟ್ ಲೈನಲ್ಲಿ ಬರೆಯುವಂತಹದ್ದು ಏನು ಬರೆಯುವಂಥದ್ದು ಪತ್ರ ಸಂಕೇತ ಅಂದರೆ ಅಡ್ರೆಸ್ ಇದನ್ನು ಕೂಡ ನೀವು ಇದೇ ರೀತಿ ಬರಿಬೇಕು ನೋಡ್ಕೊಳ್ಳಿ ಪತ್ರ ಸಂಕೇತ ಆಯಿತಾ ಇದನ್ನು ಹೀಗೊಂದು ಇದು ತಗೊಂಡಿದ್ದಾರೆ ಒಂದು ಬಾಕ್ಸ್ ಮಾಡಿ ಆ ನಂತರ ಲೆಫ್ಟಲ್ಲಿ ಸಕಾಶಾತ್ ಅಂತ ತಗೊಂಡು ಮಿಟ್ಸ್ ಫ್ರಮ್ ಅಂತ ಹೇಳಿ ಅರ್ಥ ಸಕಾಶಾತ್ ಆಯಿತಾ ನೆಕ್ಸ್ಟ್ ಇದರಲ್ಲಿ ಒಂದು ಬಾಕ್ಸ್ನಾಗೆ ಮಾಡಿಕೊಂಡು ಏನು ಮಾಡಬೇಕು ನೀವು ಫುಲ್ ಅಡ್ರೆಸ್ಸನ್ನು ಬರಿಬೇಕು ನಾನಿಲ್ಲಿ ಬರಿತಾ ಇಲ್ಲ ನೀವು ಬರಿಬೇಕು ಫುಲ್ ನಿಮ್ಮದೇ ಒಂದು ಇದನ್ನು ಕ್ರಿಯೇಟ್ ಮಾಡಬೇಕು ಈಗ ನೀವು ಬರಿತಾ ಇರೋದು ಈಗ ನೀವು ಹಾಸ್ಟೆಲ್ ಅಂದ್ಕೊಂಡು ಬೇಕಾದ್ರೆ ಉಡುಪಿ ಅಂತ ಬರಿಬೋದು ಅಪ್ಪ ಮೈಸೂರಲ್ಲಿ ತರ್ಕೊಂಡು ಅಲ್ಲಿ ಆ ರೀತಿ ಮೈಸೂರು ಅಡ್ರೆಸ್ಸನ್ನು ಕೊಡ್ಬೋದು ಈಗ ನೀವು ಬರೀದಲ್ವಾ ಈಗ ನಿಮ್ಮ ಹೆಸರು ಹಾಕೋದು ಅಂತ ನಿಮ್ಮದು ಯಾವುದು ರೋಡಿನ ಹೆಸರನ್ನು ಬರೆಯೋದು ಮನೆ ಹೆಸರನ್ನು ಬರೆಯೋದು ಆ ನಂತರ ಮೇನ್ ನಗರದ ಹೆಸರು ಸಿಟಿ ಹೆಸರನ್ನು ಬರೆಯುವಂಥದ್ದು ಪಿನ್ ಕೋಡ್ ಹೀಗೆ ಬರುವಂಥದ್ದು ಇಷ್ಟು ನೀವು ಮಾಡಬೇಕು ಆ ನಂತರ ನೆಕ್ಸ್ಟ್ ರೈಟ್ ಸೈಡಲ್ಲಿ ಸವಿದೆ ಇದು ನೆಕ್ಸ್ಟ್ ಲೈನಲ್ಲಿ ಇರುವಂಥದ್ದು ಸವಿದೆ ಇದು ಕೂಡ ಅಷ್ಟೇ ಹೀಗೆ ಒಂದು ಇದು ಮಾಡಿಕೊಂಡು ಬಾಕ್ಸ್ ಮಾಗಿ ಮಾಡಿಕೊಂಡು ಇಲ್ಲಿ ಅಪ್ಪನ ಹೆಸರು ಹಾಕೋದು ಅಪ್ಪ ಇರುವ ಊರಿನ ಯಾವುದು ಮಾರ್ಗದ ಹೆಸರನ್ನು ಹಾಕೋದು ಆನಂತರ ಮೇನ್ ಈಗ ಮೈಸೂರು ಮೈಸೂರು ಬ್ಯಾಂಗ್ಳೂರು ಅಂತ ಹೇಳಿ ಬರೆಯುವಂಥದ್ದು ಇಷ್ಟು ನೀವು ಮಾಡಬೇಕು 3 ಲೈನ್ಸ್ ನೀವು ಕಂಪ್ಲೀಟ್ ಮಾಡಬೇಕು ನಿಮ್ಮದು ಅಡ್ರೆಸ್ಸನ್ನು ಕ್ರಿಯೇಟ್ ಮಾಡಿ ಅರ್ಥ ಆಯ್ತಲ್ಲ ಇಷ್ಟನ್ನು ಮಾಡಿಕೊಂಡು ನಿಮ್ಮ ಕಂಪೋಸಿಷನ್ ಬುಕ್ಕಲ್ಲಿ ನೀವು ಬರೆದೇಳಿ ಅದೇ ರೀತಿ ನೀವು ಒಂದು ವೇಳೆ ಕ್ವಶನ್ ಪೇಪರಲ್ಲಿ ಬಂದಾಗ ಈಗ ಎಫೆಕ್ಟ್ ಹೋಗಿಲ್ಲ ಅದು ಇದಿಲ್ಲ ನೆಕ್ಸ್ಟ್ ಇದಕ್ಕೆ ಕೊಡುವಾಗ ಇದನ್ನು ಸರಿಯಾಗಿ ಪಡ್ಕೊಂಡು ನೀವು ಫುಲ್ ಮಾರ್ಕ್ಸನ್ನು ಗಳಿಸುವ ಹಾಗೆ ನೀವು ಅಭ್ಯಾಸ ಮಾಡ್ಕೊಳ್ಬೇಕು ಈಗಲೇ ನೀವು ಕಂಪೋಸಿಷನ್ ಬುಕ್ಕಲ್ಲಿ ಬರುವಾಗ ಇದನ್ನು ಕಂಪ್ಲೀಟ್ ಮಾಡಿ ಬರೆದ್ರೆ ಬೈ ಹಾರ್ಟ್ ಮಾಡ್ಕೊಂಡು ಇದು ಮಾಡ್ಕೊ ಇಟ್ಕೊಂಡ್ರೆ ಅದನ್ನು ನೀವು ಏನು ಮಾಡಬೇಕು ಮತ್ತು ಒಮ್ಮೆ ನೋಡಿಕೊಂಡು ಒಂದೊಂದೇ ಲೈನನ್ನು ನಿಮ್ಮ ರಫ್ ಬುಕ್ಕಲ್ಲಿ ಬರ್ಕೊಂಡು ಅಭ್ಯಾಸ ಮಾಡಿಕೊಳ್ಳಿ ಫುಲ್ ಆನಂತರ ಒಂದು ಸಲ ಸ್ವಲ್ಪ ಸ್ವಲ್ಪ ಬರೀರಿ ಆನಂತರ ಫುಲ್ ಮುಚ್ಚಿಟ್ಟು ಫುಲ್ಲನ್ನು ಬರೀರಿ ಖಂಡಿತ ನಿಮಗೆ 5 ಮಾರ್ಕ್ ಖಂಡಿತ ಸಿಕ್ಕೇ ಸಿಗುವಂಥದ್ದು ಅರ್ಥ ಆಯ್ತಲ್ಲ ಇಷ್ಟನ್ನು ಮಾಡಿ ಸಕಾಶಾತ್ ಮತ್ತು ಒಂದು ಕೊಮ ಹಾಕಿದ್ದಾರೆ ಕೆಲವೊಂದರಲ್ಲಿ ಇಲ್ಲ ಕೆಲವೊಂದರಲ್ಲಿ ಉಂಟು ಇರಲಿ ಇಲ್ಲಿದ್ದ ಹಾಗೆ ಬರೆಯೋಣ ಸಕಾಶಾತ್ ಮತ್ತು ಸವಿದೆ ಅಂತೇಳಿ ಆಯ್ತಲ್ಲ ನೆಕ್ಸ್ಟ್ ಈಗ ಅಂಥದ್ದು ಇನ್ನೊಂದು ಪತ್ರ ಮಿತ್ರಂ ಪ್ರತಿ ಪತ್ರ ಇದನ್ನು ವೈಯಕ್ತಿಕ ಪತ್ರ ಅಂತ ನಾವು ಇದನ್ನು ಹೇಳ್ತೇವೆ ನೋಡ್ಕೊಳ್ಳಿ ಇದನ್ನು ಅಂದರೆ ನಮ್ಮ ಪರ್ಸನಲ್ ಲೆಟರ್ ಅಂತ ನಾವು ಹೇಳ್ತೇವಲ್ಲ ಅದೇ ತಂದೆ ಅಥವಾ ಅಣ್ಣ ಅಥವಾ ತಂಗಿ ಅಥವಾ ಅಕ್ಕ ಇಂಥವರಿಗೆ ಬರೆಯುವಂಥ ನಾವು ಇದನ್ನು ವೈಯಕ್ತಿಕ ಪತ್ರ ಅಂತ ಹೇಳಿ ಹೇಳುವಂಥದ್ದು ನೋಡ್ಕೊಳ್ಳಿ ಇದನ್ನು ಇದೊಂದು ರೀತಿ ಗೊತ್ತಾಯಿತು ತಂದೆಗೆ ಪತ್ರ ಬರೆಯುವಂಥದ್ದು ಪೂಜ್ಯ ಅದು ಇದನ್ನು ನೀವು ಮಾತ್ರೆಗೆ ತಾಯಿಗೆ ಇದೇ ರೀತಿಯಾಗಿ ಬರಿಬೋದು 10th ಅದನ್ನು ಮಾತ್ರ ಕೂಡ ಕೊಟ್ಟಿದ್ದಾರೆ ತಾಯಿಗೆ ಅಂದರೆ ತಾಯಿಗೆ ತಂದೆ ಇಲ್ವೋ ತಾಯಿಗೆ ತಾಯಿ ಇದೇ ರೀತಿ ಬರೆಯುತ್ತೆ ಆದರೆ ಮಾತೃ ಚರಣಾನ ಅಂತ ಹೇಳಿ ಬರೀ ಮಾತೃ ಚರಣಾನ ಸನ್ನಿದು ತಂದೆಯ ಹೆಸರನ್ನು ತೆಗೆಯೋದು ನಮ್ಮ ಪಿತೃ ಅಂತ ಬರೀ ತೆಗೆಯೋದು ಮಾತೃ ಅಂತ ಬರೆಯೋದು ಅಷ್ಟೇ ಗೊತ್ತಾಯ್ತಲ್ಲ ನೆನ್ಪಿಟ್ಕೊಳ್ಳಿ ಈಗ ಮಿತ್ರಂ ಪ್ರತಿ ಪತ್ರಂ ನೋಡೋಣ ಇದು ಕೂಡ ಸೇಮ್ ಅದೇ ರೀತಿ ಹೋಗ್ತದೆ ಅಂದರೆ ಮಿತ್ರನಿಗೆ ಸ್ನೇಹಿತನಿಗೆ ಬರೆಯುವಂತಹ ಇದು ಇದು ನೋಡ್ಕೊಳ್ಳೋದನ್ನು
ನಾನು ಯಾವುದಾದ್ರೊಂದು ಸಲ ಮಿತ್ರಂ ಅನ್ನೋದನ್ನು ಮಿತ್ರ ಅಂತ ಹೇಳಿ ತಪ್ಪದು ನಂದು ಮಿತ್ರಂ ಅಂತ ಹೇಳಿ ನೋಡ್ಕೊಳ್ಳಿ ಮಿತ್ರಂ ಪ್ರತಿಪತ್ರಂ ಮಿತ್ರಂ ಅನ್ನು ನಪುಂಸಕಲಿಂದಲ್ಲಿ ಹೋಗುವಂಥದ್ದು ನೋಡೋಣ ಈಗ ಇಲ್ಲಿ ಕೂಡ ಸೇಮ್ ಈಗ ಇದು ಗೊತ್ತಾಯ್ತಲ್ಲ ಇದನ್ನು ಅಳಿಸ್ತೇನೆ ಏನು ಅಂತ ಹೇಳಿರೋದು ಆಗ ನೀವು ಮಾಡಿದ ಹಾಗೆ ಅದು ಕೂಡ ಸೇಮ್ ಇರುತ್ತದೆ ಈಗ ಯಾರಿಗೆ ಬರಿವಂತದ್ದು ಮಿತ್ರಂ ಮಿತ್ರಂ ಪ್ರತಿಪತ್ರಂ ಇಲ್ಲಿಗ ಸೇಮ್ ಅಲ್ಲಿ ಏನು ಮಾಡ್ದು ನೀವು ತಂದೆಗೆ ಬರಿಯುವಾಗ ಅಥವಾ ತಾಯಿಗೆ ಬರಿಯುವಾಗ ಶ್ರೀ ಅಂತ ಹೇಳಿ ಬರ್ತಿದ್ರಲ್ಲ ಸೇಮ್ ಇದು ವೈಯಕ್ತಿಕ ಪತ್ರ ಅಂತ ಆಗ್ಲೇ ಹೇಳಿದೆ ನಾನು ಹಾಗೆಯೇ ಇಲ್ಲಿ ಕೂಡ ನೀವು ಸ್ಟಾರ್ಟಿಗೆ ಏನು ಬರಿಬೇಕು ಶ್ರೀಹಿ ಅಂದರೆ ಶುಭ ಸಂಕೇತವಾದಂಥ ಶ್ರೀಹಿ ಶಬ್ದವನ್ನು ತಗೋಬೇಕು ಈಗ ಇದು ಈ ಸಾಲಲ್ಲಿ ಶ್ರೀಹಿ ಅಂತ ಬರಿತೀರಾ ಸೇಮ್ ಆಯ್ತಾ ನೆಕ್ಸ್ಟ್ ಲೈನಲ್ಲಿ ಸೇಮ್ ಅಲ್ಲಿ ಬರೆದ ಹಾಗೆ ಕ್ಷೇಮಂ ಸೌಖ್ಯ ಅಂತ ಹೇಳಿ ಕ್ಷೇಮಂ ಆನಂತರ ರೈಟ್ ಸೈಡ್ ಅಲ್ಲಿ ಆಗ ಬರ್ದ ಹಾಗೆ ಕಾರ್ಕಳಿ ಮೈಸೂರು ಅಂತ ಕೊಟ್ಟಿದ್ದಾರೆ ಅದನ್ನೇ ಬರೆಯೋಣ ಮೈಸೂರು ಆನಂತರ ದಿನಾಂಕ ನೀವು ಬೇಕಾದ್ರೆ ಯಾವುದು ತಗೋಬಹುದು ಆದರೆ ಇಲ್ಲಿಗ ಕೊಟ್ಟದನ್ನೇ ಬರೆಯೋಣ 4/1/2017 ಹಾಕಿದ್ದಾರೆ 4/1/2017 ಕೊಟ್ಟಿದ್ದಾರೆ ಆನಂತರ ನೆಕ್ಸ್ಟ್ ಲೈನ್ ಅಲ್ಲಿ ಆ ಡೇಟ್ ಬರ್ದ ನೆಕ್ಸ್ಟ್ ಲೈನ್ ಅಲ್ಲಿ ಏನು ಮಾಡಬೇಕು ಪ್ರಿಯ ಮಿತ್ರ ನಮಸ್ತೆ ಡಿಯರ್ ಫ್ರೆಂಡ್ ಅಂತ ಹೇಳ್ತೀರಲ್ಲ ಹಾಗೆಯೇ ಇಲ್ಲೇ ಸೇಮ್ ಲೈನಲ್ಲಿ ಬರೆಯೋದು ಪ್ರಿಯ ಮಿತ್ರ ಮೀನ್ಸ್ ಡಿಯರ್ ಫ್ರೆಂಡ್ ಅಂತ ಹೇಳಿ ಅರ್ಥ ಪ್ರಿಯ ಮಿತ್ರ ನಮಸ್ತೆ ತುಭ್ಯಂ ನಮಃ ಅಂತ ಹೇಳಿದ ತುಭ್ಯಂ ತೇ ಅನ್ನೋದುಂಟಲ್ವ ಅದನ್ನೇ ನಾವು ತೇ ಅಂತ ಹೇಳುವಂಥದ್ದು ನಮಃ ತೇ ನಮಸ್ತೆ ನಮಃ ಬಂದಾಗ ಅದು ಸಂಬಂಧಪಟ್ಟ ಪದ ಯಾವುದ್ರಲ್ಲಿ ಬೇಕು ಚತುರ್ದುರ್ಗ ತೇ ಅನ್ನೋದು ನಮಃ ಅದಕ್ಕೆ ವಿಸರ್ಗಕ್ಕೆ ಸಕಾರ ಆದೇಶವಾದು ನೋಡ್ಕೊಳ್ಳಿ ಅಂದರೆ ಏನು ನಿಮ್ಗೆ ಹೇಳಿದ್ದೇನೆ ಇದರ ಮೊದಲು ಕೂಡ ನಮಃ ತೇ ಒಟ್ಟಾಗಿ ನಮಸ್ತೆ ಅಂತ ಹೇಳಿ ಆದ್ದು ಅಂದರೆ ನಿನಗೆ ನಮಸ್ಕಾರ ಅತ್ರಾಹಂ ಕುಶಲಿ ನೋಡಿ ಇದನ್ನು ಹಾಗೆ ತಗೊಳ್ಬೋದು ಅತ್ರಾಹಂ ಒಟ್ಟಿಗೆ ತಗೊಂಡಿದ್ದಾರೆ ಗೊತ್ತಾಗ್ತದಲ್ಲ ಅತ್ರಾಹಂ ಅತ್ರ ಪ್ಲಸ್ ಅಹಂ ಅತ್ರಾಹಂ ಸವರ್ಣ ದೀರ್ಘ ಸಂಧಿ ಅಂದರೆ ಇಲ್ಲಿ ನಾನು ಕುಶಲಿ ಇದು ಆಗ ತಗೊಂಡ ಹಾಗೆ ಸ್ತ್ರೀಲಿಂಗವನ್ನು ತಗೊಳ್ಳೋದು ಪುಲ್ಲಿಂಗನ್ಸ ತಗೊಳ್ಳೋದು ಕುಶಲಿ ಅಥವಾ ಕುಶಲಿನಿ ಇದನ್ನು ನೋಡ್ಕೊಳ್ಬೇಕು ನೀವು ತಪ್ಪು ಮಾಡಬಾರ್ದು ಪುಲ್ಲಿಂಗ ಅಂತ ಅಂದರೆ ಪುಲ್ಲಿಂಗದ ಹೆಸರಲ್ಲಿರಬೇಕು ಗೊತ್ತಾಯ್ತಲ್ಲ ಸ್ತ್ರೀಲಿಂಗ ಅಂದರೆ ಸ್ತ್ರೀಲಿಂಗದ ಹೆಸರಿರಬೇಕು ಒಮ್ಮೆ ಇದು ಬರೆದು ಸ್ತ್ರೀಲಿಂಗದ ಹೆಸರು ಬರೀಬಾರ್ದು ಕುಶಲಿ ಅಂತ ಬರೆದು ಸುನೀತ ಅಂತ ಇರಬಾರ್ದು ಅಥವಾ ಕುಶಲಿನಿ ಬರೆದು ಸುಕೇಶ ಇರಬಾರ್ದು ನೋಡ್ಕೊಳ್ಳಿ ಅದನ್ನು ತಪ್ಪು ಮಾಡಬೇಡಿ ಕುಶಲಿ ಅಂದರೆ ಪುಲ್ಲಿಂಗದಲ್ಲಿ ಬೇಕಾದ್ರೆ ಇಲ್ಲಿ ನೋಡಿ ನೋಡ್ಕೊಳ್ಳಿ ಇದು ಪುಲ್ಲಿಂಗ ಇದು ಸ್ತ್ರೀಲಿಂಗ ಇದು ನಿಮ್ಮ ಇದಕ್ಕೋಸ್ಕರ ಬರ್ದು ಅದು ಗೊತ್ತಾಗಲಿಕ್ಕೋಸ್ಕರ ನೀವು ಬರೀ ಬೇಡ ಅಲ್ಲೇನು ಸ್ತ್ರೀಲಿಂಗದಲ್ಲಿ ಇರುವಂಥದ್ದು ಕುಶಲಿನಿ ಇತಿ ಭಾವಯಾಮಿ ಸಾರಿ ಕುಶಲಿನಿ ಆಯ್ತು ಇಲ್ಲಿ ಫುಲ್ ಸ್ಟಾಪ್ ತ್ವಮಪಿ ಕುಶಲಿ ಅಂದರೆ ನೀನು ಕೂಡ ತ್ವಮಪಿ ತ್ವಮ ಪ್ಲಸ್ ಅಪಿ ತ್ವಮಪಿ ಕುಶಲಿ ಅಂದರೆ ಎಲ್ಲಿಗ ಹುಡುಗ ಅಂತ ಆದರೆ ಕುಶಲಿ ಮಿತ್ರಂ ಹುಡುಗಿ ಅಂತ ಆದರೆ ಕುಶಲಿ ಅಂತ ಹೇಳಿ ಹೇಳುವಂಥದ್ದು ಕುಶಲಿನಿ ಇತಿ ಭಾವ ಒಟ್ಟಿಗೆ ತಗೊಂಡಿದ್ದಾರೆ ಕುಶಲಿನಿ ಇತಿ ಕುಶಲಿನಿ ಇತಿ ಕುಶಲಿನಿ ಇತಿ ಕುಶಲಿ ಇತಿ ಸವರ್ಣ ದೀರ್ಘ ಸಂಧಿ ಕುಶಲಿನಿ ಕುಶಲಿನಿ ಇತಿ ಒಟ್ಟಿಗೆ ಕುಶಲಿನಿ ಇತಿ ಭಾವಯಾಮಿ ತಿಳಿದಿದ್ದೇನೆ ಭಾವಯಾಮಿ ಅಂತ ಹೇಳಿ ಬರೆಯೋದು ನಾನಿಲ್ಲಿ ಸೌಖ್ಯವಾಗಿದ್ದೇನೆ ನೀನು ಕೂಡ ಸೌಖ್ಯವಾಗಿದ್ದಿ ಎಂದು ತಿಳಿದಿದ್ದೇನೆ ಅಂತ ಹೇಳಿ ಬರೆಯುವಂತಹದ್ದು ಆ ನಂತರ ಓದ್ತಾ ಹೋಗ್ತೇನೆ ಅಂತಂತೇಳಿ ಅರ್ಥ ಮಾಡ್ಕೊಳ್ಬೇಕು ನೀವು ಅಲ್ಲೇ ಅಲ್ಲೇ ಬರ್ಕೊಳ್ಬೇಕು ನೀವು ಪೆನ್ಸಿಲಲ್ಲಿ ಅರ್ಥ ಆಗದಿದ್ರೆ ನೋಡಿಗ ಅಸ್ಮಾಕಂ ಶಾಲಾಯಾಹ ವಾರ್ಷಿಕೋತ್ಸವ ಅಲ್ಲಿಗ ಡೇಟನ್ನು ಕೊಟ್ಟಿದ್ದಾರೆ 20 ನವಂಬರ್ ಮಾಸ ಅಂದರೆ 11 ಅಂತ ಹೇಳಿ ಕೊಟ್ಟಿದ್ದಾರೆ ಆನಂತರ ಅಲ್ಲಿಗ 2017 ಕೊಟ್ಟದಲ್ವ ಹೌದು 17 ಅಧಿಕ 200 ದಿನೇ ದ್ವಿಶತೆ ದಿನೇ ಪ್ರಚಲಿಷ್ಯತಿ ನಮ್ಮ ಶಾಲೆಯ ವಾರ್ಷಿಕೋತ್ಸವವು ಅಂದರೆ ಆ್ಯನ್ಯುವಲ್ ಡೇ ಅಂತ ಹೇಳಿ ಅರ್ಥ ನಮ್ಮದು ಆ್ಯನ್ಯುವಲ್ ಡೇ ನಡೀತದೆ ಸ್ಕೂಲ್ ಡೇ ನಡೀತದಲ್ಲ ಅದು ವಾರ್ಷಿಕೋತ್ಸವ ಅಂದರೆ ವಾರ್ಷಿಕೋತ್ಸವವು 20 ನವಂಬರ್ 2017 2017 ನಡೆಯಲಿಕ್ಕಿದೆ ಪ್ರಚಲಿಷ್ಯತೆ ಅಂದರೆ ಇನ್ನೂ ಆಗಲಿಕ್ಕಿದೆ ಇನ್ನೂ ನಡೆಯಲಿಕ್ಕಿದೆ ಅರ್ಥ ಆಯ್ತಲ್ಲ ಇನ್ನೂ ಜರುಗಬೇಕಷ್ಟದು ಹಾಗಾಗಿ ಪ್ರಚಲಿಷ್ಯದಿಂದ ಲಿಟ್ಟಕಾರ ತಗೊಂಡಿದ್ದಾರೆ ತದಾ ಸಾಂಸ್ಕೃತಿಕ ಕಾರ್ಯಕ್ರಮ ಭವಿಷ್ಯಂತಿ ಆ ಸಂದರ್ಭದಲ್ಲಿ ಸ್ಕೂಲ್ ಡೇ ಸಮಯದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಅಂದರೆ ಕಲ್ಚರಲ್ ಪ್ರೋಗ್ರಾಮ್ಸ್ ಅಂತ ಹೇಳಿ ಅರ್ಥ ಸಾಂಸ್ಕೃತಿಕ ಕಾರ್ಯಕ್ರಮ ಭವಿಷ್ಯಂತಿ ಅಂದರೆ ನಡೆಯಲಿಕ್ಕಿದೆ ನಡೆಯಲಿಕ್ಕಿರುವುದು ಇದು ಕೂಡ ನೋಡಿ ಫ್ಯೂಚರ್ ಟೆನ್ಸ್ ಅನ್ನು ಉಂಟು ನಡೆಯಲಿಕ್ಕಿರುವುದು ತಸ್ಮಿನ್ ಕಾರ್ಯಕ್ರಮ ಆ ಕಾರ್ಯಕ್ರಮದಲ್ಲಿ ಅಹಮಪಿ ಭಾಗಂ ವಹಾಮಿ ಆ ಕಾರ್ಯಕ್ರಮದಲ್ಲಿ ಸ್ಕೂಲ್ ಡೇ ಕಾರ್ಯಕ್ರಮದಲ್ಲಿ ನಾನು ಕೂಡ ಅಹಮಪಿ ನಾನು ಕೂಡ ಭಾಗಂ ವಹಾಮಿ ನಾನು ಕೂಡ ಪಾರ್ಟಿಸಿಪೇಟ್ ಮಾಡ್ತೇನೆ ನಾನು ಕೂಡ ಭಾಗವಹಿಸುತ್ತೇನೆ
ಭವಾನ್ ಅಥವಾ ಭವತಿ ನೋಡಿ ಇಲ್ಲಿ ಕೂಡ ಎರಡನ್ನು ತಗೊಂಡಿದ್ದಾರೆ ಭವಾನ್ ಅಂದರೆ ಪುಲ್ಲಿಂಗ ಭವತಿ ಅಂದರೆ ಸ್ತ್ರೀಲಿಂಗದಲ್ಲಿ ಭವಾನ್ ಭವತಿ ಅಪಿ ಕಾರ್ಯಕ್ರಮಾರ್ಥಂ ಅವಶ್ಯಂ ಆಗಚ್ಚತು ನೀವು ಅಥವಾ ತಾವು ಭವ ಅಂದರೆ ರೆಸ್ಪೆಕ್ಟ್ ಕೊಟ್ಟು ಹೇಳುವಂಥದ್ದು ತಾವು ಕೂಡ ನೀನು ಕೂಡ ಈ ಕಾರ್ಯಕ್ರಮಕ್ಕೆ ಅವಶ್ಯವಾಗಿ ಶುಡ್ ಮಸ್ಟ್ ಅಂತ ಹೇಳ್ತಾರೆ ಹಾಗೆ ನೀನು ಕೂಡ ಖಂಡಿತ ಬರಲೇಬೇಕು ಆಗಚ್ಚತು ಬರಬೇಕು ಅಂತ ಹೇಳಿ ಇಲ್ಲಿ ಆಗಚ್ಚ ಲೋಟ್ಲಕಾರದಲ್ಲಿ ತಗೊಂಡಿದ್ದಾರೆ ಬರಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ ರಿಕ್ವೆಸ್ಟ್ ಕೂಡ ಇಂಪರೇಟಿವ್ ಮಾಡಲ್ಲಿ ಬರುವಂಥದ್ದು ಅನ್ಯ ವಿಶೇಷ ನಾಸ್ತಿ ಬೇರೆ ವಿಶೇಷಗಳು ಯಾವುದೂ ಇಲ್ಲ ಪತ್ರಂ ಲಿಖತು ಪತ್ರವನ್ನು ಬರೆಯುತ್ತೀರಿ ಅಂದರೆ ಇಲ್ಲಿ ಮಿತ್ರನಿಗೆ ಬರೆಯುವಾಗ ನನ್ನ ವಾರ್ಷಿಕೋತ್ಸವ ನಡೀಲಿಕ್ಕಿದೆ ಅದು ನಾನು ಕೂಡ ಪಾರ್ಟಿಸಿಪೇಟ್ ಮಾಡ್ತೇನೆ ಅದಕ್ಕೆ ನೀನು ಕೂಡ ಬರಬೇಕು ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದೆ ಅಂತೇಳಿ ಹೇಳುವಂಥ ಒಂದು ಮಾತು ಗೆಳೆಯನಿಗೆ ಅಥವಾ ಗೆಳತಿಗೆ ಬರೆಯುವಂಥ ಪತ್ರಲೀಗ ಬಹಳ ಸುಂದರವಾಗಿರುವಂಥದ್ದು ಹೀಗೆ ಕೊನೆಗೆ ಪುನಃ ಬರೀದೇನು ಪತ್ರಂ ಲಿಖತು ಬೇರೆ ವಿಶೇಷ ಏನಿಲ್ಲ ನೀನು ಪತ್ರವನ್ನು ಬರೆಯುತ್ತಿರು ಅಂತ ಹೇಳಿ ಹೇಳುವಂಥದ್ದು ಇದೆಲ್ಲ ಆದ ನಂತರ ಈಗ ಇದೆಲ್ಲ ಆಗ್ತದೆ ಒಕ್ಕಣೆಗಳೆಲ್ಲ ಆದ ನಂತರ ರೈಟ್ ಸೈಡಲ್ಲಿ ಇತಿ ಕೊನೆಗೊಳಿಸೋದು ರೈಟ್ ಸೈಡಲ್ಲಿ ಇದು ಇದು ಕೂಡ ಹಾಗೆ ಭವದೀಯ ರೆಸ್ಪೆಕ್ಟ್ ಕೊಟ್ಟು ಹೇಳುವಂಥದ್ದು ತಮ್ಮ ಅಂತ ಹೇಳಿ ಹೇಳ್ತೇವೆ ಹಾಗೆ ಹುಡುಗರು ಅಂತಂದರೆ ಪುಲ್ಲಿಂಗದಲ್ಲಿ ಹೇಳುವಂಥದ್ದು ಭವದೀಯ ಇದು ಹುಡುಗಿರುತ್ತಂದರೆ ಭವದೀಯ ಅಂಥೇಳಿ ಬರೆಯುವಂಥದ್ದು ಆಗ ಬರೆದ ಹಾಗೆ ಭವದೀಯ ಆಯಿತಾ ಇದು ಪ್ರಿಯ ಸಖ ಅಂತಾದರೆ ಪುಲ್ಲಿಂಗದಲ್ಲಿ ಪ್ರಿಯ ಸಖ ಹುಡುಗಿರುತ್ತಂದರೆ ಪ್ರಿಯ ಸಖಿ ಅಂಥೇಳಿ ಬರೆಯುವಂಥದ್ದು ಪ್ರಿಯ ಸಖಿ ಗೆಳತಿ ಅಂಥೇಳಿ ಅರ್ಥ ಪ್ರಿಯ ಸಖ ಪ್ರೀತಿಯ ಗೆಳೆಯ ಪ್ರಿಯ ಸಖಿ ಪ್ರೀತಿಯ ಗೆಳತಿ ಆ ನಂತರ ಹುಡುಗರು ಅಂತಾದರೆ ಪರಮೇಶ ಅಂತೇಳಿ ತಗೊಂಡಿದ್ದಾರೆ ಇಲ್ಲಿ ಪರಮೇಶ ಇಲ್ಲಿ ಪವಿತ್ರ ಅಂತ ಹುಡುಗಿ ತಗೊಂಡಿದ್ದಾರೆ ಪವಿತ್ರ ಪ್ರಿಯ ಸಖಿ ಅಂತಂದರೆ ಪವಿತ್ರ ಅಂದರೆ ಹುಡುಗ ಅಂತಂದರೆ ಪರಮೇಶ ಬರೀಬೇಕು ಹುಡುಗಿ ಅಂತಂದರೆ ಪವಿತ್ರ ಅಂತೇಳಿ ಬರೀಬೇಕು ಆ ನಂತರ ಇಷ್ಟೆಲ್ಲ ಆದ ನಂತರ ನಾನಾಗ ಹೇಳಿದ ಹಾಗೆ ಈ ಲೈನ ನೆಕ್ಸ್ಟ್ ಲೈನಲ್ಲಿ ಏನು ಬರೀಬೇಕು ನೀವು ಪತ್ರ ಸಂಕೇತ ಅಂತೇಳಿ ಬರೀಬೇಕು ನಾನಾಗ ಹೇಳಿದ ಹಾಗೆ ಏನು ಬರೀಬೇಕು ಪತ್ರ ಸಂಕೇತ ಅಂದರೆ ಏನು ಗೊತ್ತಾಯ್ತಲ್ಲ ಏನಂತ ಅಂತೇಳಿ ಪತ್ರ ಸಂಕೇತ ಅಂದರೆ ಹಾಂ ಎಸ್ ಅಂದರೆ ಅಡ್ರೆಸ್ ಅಂತೇಳಿ ಅರ್ಥ ಈಗ ಇದನ್ನು ಬಾಕ್ಸ್ ಆಗಿ ನೀವು ತಗೊಳ್ತೀರಾ ಇದನ್ನು ಪತ್ರ ಸಂಕೇತ ಅಂದರೆ ಬರೀಬೇಕು ನೀವು ಆ ನಂತರ ಲೆಫ್ಟ್ ಸೈಡಲ್ಲಿ ಏನು ಪುನಃ ಬರಬೇಕು ಇದರ ನೆಕ್ಸ್ಟ್ ಲೈನಲ್ಲಿ ಸಕಾಶಾತ್ ಅಂತ ಹೇಳಿ ಬರಬೇಕು ಅಂದರೆ ಫ್ರಮ್ ಅಂದರೆ ನೀವು ನಿಮ್ಮ ಅಡ್ರೆಸ್ಸನ್ನು ನೀವು ಬರೀಬೇಕು ಅಂದರೆ ಕೊಮ್ಮ ಹಾಕೋದು ಆ ನಂತರ ಬಾಕ್ಸ್ ಮಾಡ್ಕೊಳ್ಳಿ ಅದಕ್ಕೊಂದು ಹೀಗೆ ಮಾಡಿಕೊಂಡು ಏನು ಮಾಡಬೇಕು ನಾನು ಆಗ ಹೇಳಿದಾಗೆ ತ್ರೀ ಲೈನ್ಸಲ್ಲಿ ಅಂದರೆ ಈಗ ನಿಮ್ಮ ಹೆಸರು ಆ ನಂತರ ಬೇಕಾದರೆ ನೀವು ಇರುವಂತಹ ತರಗತಿ ಹೆಸರನ್ನು ಬರೀಬೋದು ಸ್ಕೂಲ್ ಹೆಸರನ್ನು ಸಹ ಬರೀಬೋದು ಅಥವಾ ನಿಮ್ಮ ಮನೆ ಹೆಸರನ್ನು ಸಹ ಬರೀಬೋದು ಆ ನಂತರ ಊರಿನ ಹೆಸರು ಒಟ್ಟಿಗೆ ತ್ರೀ ಲೈನ್ಸಲ್ಲಿ ಇರಬೇಕು ನಿಮ್ಮ ಅಡ್ರೆಸ್ ಅನ್ನು ನೆನ್ಪಿಟ್ಕೊಳ್ಳಿ ಅದನ್ನು ಆ ನಂತರ ಇದು ಸವಿಧೆ ಇದು ಇನ್ನೊಂದು ಸ್ಕೂಲಲ್ಲಿರುವಂತಹ ಬೇಕಾದ್ರೆ ಗೆಳೆಯ ಅಂತ ಅಂದ್ಕೊಳ್ಬೇಕಾದ್ರೆ ಇದನ್ನು ಇಲ್ಲಿ ಬರಬೇಕು ಸಾಧಾರಣ ಲಾಸ್ಟ್ ಇಲ್ಲಿ ಇಲ್ಲಿ ಬರ್ತದೆ ಸಾಧಾರಣ ಇಲ್ಲಿ ಸವಿಧೆ ಅಂತೇಳಿ ಬರ್ತದೆ ಅಂದರೆ ರೈಟ್ ಫುಲ್ ರೈಟ್ ಸೈಡ್ ಅಂದರೆ ನೀವು ಇದು ಬರೀತೀರಲ್ಲ ಇತಿ ಅಂತ ಹೇಳ್ಬೋದು ಅದರ ಕೆಳಗಡೆ ಬರ್ತದೆ ನೋಡ್ಕೊಳ್ಬೇಕು ಟೆಕ್ಸ್ಟ್ ಬುಕ್ಕಲ್ಲಿ ಸವಿಧೆ ಅಂತೇಳಿ ಬರೆದು ಇಲ್ಲಿ ಕೂಡ ಹಾಗೆ ತ್ರೀ ಲೈನ್ಸಲ್ಲಿ ಅಂದರೆ ಗೆಳೆಯನ ಹೆಸರು ಅಥವಾ ಗೆಳತಿಯ ಹೆಸರು ಬರೆದು ಆ ಕ್ಲಾಸ್ ಅಥವಾ ಊರು ಆನಂತರ ಯಾವುದು ಮೇನ್ ಊರು ಅಂತ ಹೇಳಿ ನಾವು ಸಿಟಿ ಅಂತ ಹೇಳೋ ಅದನ್ನು ಅಷ್ಟೊಂದು ತ್ರೀ ಅಥವಾ ಮಾರ್ಗದ ಹೆಸರು ಇದೇನುಂಟು ಕೂಡ ಅದನ್ನು ನೀವು ಸೆಲ್ಫ್ ಕ್ರಿಯೇಟ್ ಮಾಡ್ಕೊಂಡು ಅದನ್ನು ಅಡ್ರೆಸ್ಸನ್ನು ಕ್ರಿಯೇಟ್ ಮಾಡಿ ಬರೀರಿ ಇದು ಕೂಡ ತುಂಬ ಬಹಳ ಸುಲಭವಾಗಿರುವಂಥದ್ದು ಇದನ್ನು ಕೂಡ ನೀವು ಒಂದೊಂದೇ ಸಾಲನ್ನು ಬಾಯಪಾಠ ಮಾಡಿಕೊಂಡು ಕಲಿತುಕೊಂಡು ಆ ಡೇಟ್ಗಳನ್ನು ಸಂಸ್ಕೃತದಲ್ಲಿ ಬರೆದುಕೊಂಡು ಅದನ್ನು ಪೂರ್ತಿಯಾಗಿ ಅಂಕ ಗಳಿಸೋದಕ್ಕೆ ಪ್ರಯತ್ನ ಪಡಿ ನಾನು ಆಗಲೇ ಹೇಳಿದೆ ಇಷ್ಟು ಬರೆದ ಕೂಡ ಒಂದು ಅಂಕ ಉಂಟು ಇಷ್ಟಕ್ಕೆ ಪುನಃ ಒಂದೂವರೆ ಅಂಕ ಪುನಃ ಮೇಲ್ದಕ್ಕೆ ಒಂದೂವರೆ ಅಂಕ ಇಷ್ಟು ಇರುವಂಥದ್ದು ಹಾಗಾಗಿ ಒಂದೇ ಒಂದು ಮಾರ್ಕನ್ನು ಕಳ್ಕೊಳ್ಬಾರ್ದು ಈಗ ಮಿತ್ರಂ ಪ್ರತಿ ಆಯಿತು ಈಗ ನಗರ ಪಾಲಿಕಾಂ ಪ್ರತಿ ಪತ್ರಂ ನೀವು ಲಾಸ್ಟ್ ಪುಸ್ತಕ ಪ್ರೇಷಣಾ ಪತ್ರ ಕಲ್ತಿದ್ದೀರಿ ಅಂದ್ಕೊಂಡಿದ್ದೀನಿ ಇದು ಒಂದು ರೀತಿ ಬಿಸ್ನೆಸ್ ಲೆಟರ್ ಇದ್ದ ಹಾಗೆ ನಗರ ಪಾಲಿಕಾಂ ಪ್ರತಿ ಪತ್ರಂ ಇದು ಕೂಡ ರಿಕ್ವೆಸ್ಟ್ ಮಾಡಿ ಬರೆಯುವಂಥದ್ದು ಏನು ಅಂತ ಹೇಳಿ ಒಬ್ಬರಿಗೆ ನಮ್ಮ ಇದಕ್ಕೆ ಪುರಸಭೆ ಅಥವಾ ನಗರ ಪಾಲಿಕೆಗೆ ಇಂಥ ಇದಕ್ಕೆ ಮುನ್ಸಿಪಾಲ್ಟಿ ಅಂತ ನಾವು ಹೇಳ್ತಾರೆ ಇಂಥದಕ್ಕೆಲ್ಲ ಬರೆಯುವಂಥ ಒಂದು ಪತ್ರ ಇದೊಂಥರ ಸ್ವಲ್ಪ ಡಿಫರೆಂಟ್ ಉಂಟು ನೋಡಿ ಅದು ಫ್ರಮ್ ಮತ್ತು ಇಟ್ಟು ಪ್ರತಿಯೊಂದರ ಇದ್ದೇ ಇರುವಂಥದ್ದು ಇದು ನೋಡಿ ಸರಿ ಗಮನ ಹರಿಸಿದಿರಲ್ಲ ಇದು ಗೊತ್ತಾಯ್ತಲ್ಲ ಈಗ ನೆಕ್ಸ್ಟ್ ನಾನು ಬರಿತೇನೆ ನಗರ ಪಾಲಿಕಾ ಪ್ರತಿ ಪತ್ರ ಇಲ್ಲಿ ಕ್ಷೇಮ ಎಲ್ಲ ಬರೋದಿಲ್ಲ ಯಾಕೆ ನಾವು ಅವರ ಕುಶಲ ವಿಚಾರಿಸಲಿಕ್ಕಿಲ್ಲ ಇದು ನಾವು ಒಂದು ರೀತಿ ವ್ಯವಹಾರದ ಮಾಡ್ಕೊಂಡು ಮಾಡುವಂಥದ್ದು ಹಾಗಾಗಿ ಆ ರೀತಿಯೆಲ್ಲ ಮಾಡಲಿಕ್ಕಿಲ್ಲ ನೋಡಿ ಇದಕ್ಕೆ ಒಂದು ನಗರ ಪಾಲಿಕೆಗೆ ಏನೋ ನಮ್ಮದೊಂದು ಸರಿ ಇಲ್ಲ ನಮ್ಮ ಒಂದು ಜಾಗದಲ್ಲಿ ಅದನ್ನು ನೀವು ಸರಿಪಡಿಸಬೇಕು ಅಂತ ಹೇಳಿ ದೃಷ್ಟಿಯಿಂದ ಬರೆಯುವಂತಹ ಒಂದು ಪತ್ರ ಇದೀಗ ನೋಡ್ಕೊಳ್ಳಿ ಇದು ಸಾಧಾರಣ ಮಾಮೂಲಿಯಾಗಿ ಯಾರು ಸಂಸ್ಕೃತದಲ್ಲಿ ಬರೀ ಯಾಕಪ್ಪ ಇದನ್ನೆಲ್ಲ ಹೇಳಿಕೊಡ್ತಾರೆ ಅಂತ ನೀವು ಅಂದ್ಕೊಳ್ಬೋದು ಆದರೆ ನಾವು ಭಾಷೆಯನ್ನು ಕಲಿಯುವಾಗ ಪ್ರತಿಯೊಂದು ಭಾಷೆಯಲ್ಲೂ ಕೂಡ ಇಂತಹ ಒಂದು ಸ್ವರೂಪವನ್ನು ಕಲಿಯಲೇಬೇಕು ಪತ್ರ ಲೇಖನ ಕನ್ನಡ ಆದರೆ ಕನ್ನಡ ಇಂಗ್ಲೀಷ್ ಆದರೆ ಇಂಗ್ಲೀಷ್ ಹಿಂದಿ ಆದರೆ ಹಿಂದಿ ಸಂಸ್ಕೃತ ಸಂಸ್ಕೃತ ಪ್ರತಿಯೊಂದರಲ್ಲೂ ಕೂಡ ಇಂತಹ ಪತ್ರಿಕೆ ಒಂದು ಪತ್ರವನ್ನು ಬರೆಯುವಂಥ ಇದನ್ನು ವಿಷಯವನ್ನು ಕಲಿಯಲೇಬೇಕು ನೀವು ಗೊತ್ತಾಯ್ತಾ ಐದೈದು ಮಾರ್ಕಿಗೆ ನೀವು ಕಲಿಯುವ ದೃಷ್ಟಿಯಲ್ಲಿ ಇದು ಮಾಡ್ಕೊಳ್ಳಿ ಆದರೆ ಬರೆಯುವಂಥದ್ದನ್ನು ನೀವು ಅಭ್ಯಾಸ ಮಾಡಿಕೊಂಡು ನಿಮಗೆ ಒಳ್ಳೆಯದು ನೋಡ್ಕೊಳ್ಳಿ ಇದನ್ನು ನಗರ ಪಾಲಿಕಾಂ ಪ್ರತಿ ಪತ್ರಂ ನಗರ ಪಾಲಿಕಾಂ
ಪ್ರತಿ ಅಂದರೆ ನಗರ ಪಾಲಿಕೆಗೆ ಬರೆಯುವಂತಹ ಒಂದು ಪತ್ರ ಆಯಿತಾ. ಈಗ ಸ್ಟಾರ್ಟ್ ಮಾಡೋಣ ಏನಂತ ಹೇಳಿ. ಮೊದಲಿಗೆ ಸೇಮ್ ಫ್ರಮ್ ಅಂತ ಹೇಳಿ ಅಲ್ಲಿ ನೀವು ಇದಕ್ಕೆ ಯಾವುದು ಮುಖ್ಯೋಪಾಧ್ಯಾಯರಿಗೆ ಬರೆಯುವಾಗ ನೀವು ಉಪಾಧ್ಯಾಯರಿಗೆ ಮೀನ್ಸ್ ಹೆಚ್ ಎಮ್ಗೆ ಬರೆಯುವಾಗ ನೀವು ಬರೆಯುವಂಥ ಸಕಾಶ ಅಂತ ಅದೇ ರೀತಿಯಲ್ಲಿ ಸ್ಟಾರ್ಟ್ ಮಾಡಿರಿ ನೀವು. ಸಕಾಶ ಅಂದರೆ ಫ್ರಮ್ ಅಡ್ರೆಸ್ ಅಂದರೆ ನೀವು ಬರೆಯುವಂಥ ಹೆಸರು, ನಿಮ್ಮ ಹೆಸರನ್ನು ಬರೆಯುವಂಥದ್ದು. ಇಲ್ಲಿಗ ಯಾರು ಬರೀತಾರೋ ಅಂತಂದರೆ ಅದನಿಗೆ ಮಾರ್ಜಿನಲ್ಸ್ ಬರಿಬೇಕು. ಸ್ಟಾರ್ಟ್ ಮಾಡೋದು ಮಾರ್ಜಿನ್ ಲೈನಿಂದ ಸಕಾಶಾತ್ ಆಯಿತಾ ಕೊಮ. ಆ ನಂತರ ಇಲ್ಲಿ ನಾನು ಕೊಟ್ಟದ ಅಡ್ರೆಸ್ಸನ್ನೇ ಬರಿತೇನೆ. ಇದು ಸ್ವಲ್ಪ ಈ ಇಲ್ಲಿಂದ ಶುರುವಾಗ್ತದೆ. ಒಂದು ಸಾಧಾರಣ ಸತ್ತು ಬರಿತೀರ. ಆ ನೆಕ್ಸ್ಟ್ ಅಲ್ಲಿ ಶ್ರೀ ಬಿ ರಾಯಣ್ಣ ಬಿ ರಾಯಣ್ಣ. ಈಗ ನೀವು ಇದನ್ನೇ ಬರೀರಿ. ಬರೆಯುವಾಗ ನಿಮಗೆ ಇದರಲ್ಲೆಲ್ಲ ಟೆಂತಲ್ಲಿ ಇದು ಇರುವಾಗ ಅಥವಾ ನೈನ್ತಲ್ಲಿ ಆ್ಯನಲ್ಲಿ ಇರುವಾಗ ನಿಮಗೆ ನಾವೇ ಒಂದು ಅಡ್ರೆಸ್ ಕ್ರಿಯೇಟ್ ಮಾಡಿ ಕೊಡುವ ಚಾನ್ಸಸ್ ಇದೆ. ನೀವು ಆಗ ಅದನ್ನೇ ಬರಬೇಕು. ನೀವು ಇಲ್ಲಿ ಕಲ್ತದನ್ನು ಬರೆಯೋದಲ್ಲ, ಅಲ್ಲಿ ಏನು ಕೊಟ್ಟಿದ್ದಾರ ನೀವು ಅದನ್ನೇ ಬರಿಬೇಕಾಗ್ತದೆ. ಬಿ ರಾಯಣ್ಣ ಭಾಸ ಮಾರ್ಗ ಶ್ರೀನಿವಾಸಪುರಂ ಕೊಮ ಹಾಸನ ಆಯಿತಾ. ಕೊನೆ ನೋಡಿ, ಇಷ್ಟು ನೋಡಿ, ಇದರಲ್ಲೆಲ್ಲೋ ಬಂತು ನೋಡಿ, ಹೇಗೆ ಬಂತು ಅಡ್ರೆಸ್ ಗೊತ್ತಾಯ್ತಲ್ಲ ಹೇಗೆ ಅಂತ ಹೇಳಿ ಆನಂತರ ಕೊನೆ ಕೊಡಿಸು. ಇಲ್ಲಿ ನಾಲ್ಕು ಸಾಲಲ್ಲಿ ಉಂಟು. ನೆಕ್ಸ್ಟ್ ಟು ಸವಿಧೆ ಕೊಮ. ಇಲ್ಲಿ ಕೂಡ ನೀವು ಸವಿಧೆ ಅಂತ ಇಲ್ಲಿಂದ ಸ್ಟಾರ್ಟ್ ಮಾಡಿಬಿಟ್ಟು ಸೇಮ್ ಇದರಲ್ಲಿ ಲೈನಲ್ಲಿ ಸ್ಟಾರ್ಟ್ ಮಾಡಿ ಬರೆಯುವಾಗ ಯಾವುದು ನೀವು ಇಲ್ಲಿ ಸ್ಟಾರ್ಟ್ ಮಾಡಿದ್ರೆ ಇದೆ ಅದರ ನೆಕ್ಸ್ಟ್ ಲೈನಲ್ಲಿ ಸವಿಧೆ ಅಂತ ಬರೆದು ಪ್ರಬಂಧ ಪ್ರಮುಖ ಅಂದರೆ ಮ್ಯಾನೇಜರ್ ಅಂಥೇಳಿ ಅರ್ಥ. ಪ್ರಬಂಧ ಪ್ರಮುಖ ಅಂದರೆ ಆಫೀಸರ್ ಅಂತ ನೀವು ಹೇಳ್ತಿರೋ ಹಾಗೆ. ಪ್ರಬಂಧ ಪ್ರಮುಖ ನಗರ ಪಾಲಿಕಾ ಕಾರ್ಯಾಲಯ ನಗರ ಪಾಲಿಕಾ ಕಾರ್ಯಾಲಯ ಅಂದರೆ ಆಫೀಸ್ ಅಂತ ಹೇಳಿ ಅರ್ಥ. ಕಾರ್ಯಾಲಯ ಅಂದರೆ ಕಾರ್ಯಾಲಯ ಕೊಮ ಮುಖ್ಯ ಮಾರ್ಗ ಅಂದರೆ ಮೇನ್ ರೋಡ್ ಅಂತ ಹೇಳಿ ಅರ್ಥ. ಮುಖ್ಯ ಮಾರ್ಗ ಹಾಸನಂ ಆಯಿತಾ. ಒಂದು ಫುಲ್ ಸ್ಟಾಪ್ ಲೈನ್ ಕೊಡೋದು ಇಷ್ಟು. ಇದಕ್ಕೆ ಇಷ್ಟು ನಿಮಗೆ ಇದಕ್ಕೆ ಒಂದೂವರೆ ಒಂದು ಮಾರ್ಕ್ ಸಿಗ್ತದೆ ಇಲ್ಲಿ ಅಂತ ನೀವು ಒಕ್ಕಣೆ ಕೊಡ್ತೀರ ಅಂದರೆ ಏನಂತ ಹೇಳಿ ಮಾನ್ಯ ಅಥವಾ ವಿಷಯ ಅಂತೇಳಿ ಅಲ್ಲಿ ಬರುವಾಗ ಒಂದೂವರೆ ಆಗ್ತದೆ. ಅಂದರೆ ಬರೆಯುವಂಥದಕ್ಕೆ ಪುನಃ ಒಂದೂವರೆ ಬರ್ತದೆ. ಹೀಗೆ ನೋಡ್ಕೊಳ್ಳಿ ಇಷ್ಟು ಗೊತ್ತಾಯ್ತು. ಇದು ಒಂದು ಶಬ್ದನೂ ತಪ್ಪಿಲ್ಲದೆ ಬರೀಲಿಕ್ಕೆ ಅಭ್ಯಾಸ ಮಾಡಿ ಅಂದರೆ ಅಡ್ರೆಸ್ಸನ್ನು ಬರೀಲಿಕ್ಕೆ ಅಭ್ಯಾಸ ಮಾಡ್ಕೊಳ್ಬೇಕು. ಸಕಾಶತನ ಬರಿಬೇಕು, ಸವಿಧಿ ಅಂತೇಳಿ ಕೂಡ ಇದನ್ನು ಬರಿಬೇಕು. ಇಷ್ಟ ಆಯಿತಾ. ನೆಕ್ಸ್ಟ್ ಆನಂತರ ನೆಕ್ಸ್ಟ್ ಲೈನಲ್ಲಿ ಈಗ ಏನು ಮಾಡ್ತೀರಾ ಮಾರ್ಜಿನ್ ಲೈನಲ್ಲಿ ಮಾನ್ಯ ಅಂತೇಳಿ ಬರೀತಾರೆ. ಇದು ಗೊತ್ತಾಯ್ತಲ್ಲ ನನಗೆ, ಇದನ್ನು ಅಳಿಸ್ತೇನೆ ನಿಮ್ಗೆ ಅಂದಾಜಾಯ್ತು ಅಥವಾ ನಾನು ಬೇರೆ ಪೇಜ್ ಅಂತ ಬೇಕಾದ್ರೆ ತಗೊಳ್ತೇನೆ. ಇದು ಬೇರೆ ಪೇಜ್ ತಂದ್ಕೊಳ್ಳೋಣ ಬೇಕಾದ್ರೆ, ಬೇರೆ ಪೇಜ್ ತಂದ್ಕೊಳ್ಳೋಣ. ಇಲ್ಲಿಂದ ಬರಿತೇನೆ ಈಗ ಇದು ಮಾರ್ಜಿನ್ ಲೈನ್ ಮಾನ್ಯ ಅಂತೇಳಿ ತಗೊಳ್ತೀರ. ಮಾನ್ಯ ಕೊಮ ಹಾಕ್ತೀರ. ನೆಕ್ಸ್ಟ್ ಸ್ವಲ್ಪ ಇದು ಈ ಸ್ಟ್ರೈಟಲ್ಲಿ ವಿಷಯ ವಿಷಯ ಮೀನ್ಸ್ ಸಬ್ಜೆಕ್ಟ್. ಮಾನ್ಯ ಅಂದರೆ ಸರ್ ಅಂತ ಹೇಳ್ತಾರೆ ಹಾಗೆ, ಸರ್ ಆರ್ ಮ್ಯಾಡಮ್ ಅಂತ ಹೇಳಿ ಅರ್ಥ. ವಿಷಯ ನಾಮ ಸಬ್ಜೆಕ್ಟ್. ಸ್ವಚ್ಛತಾ ಪಾಲನಾರ್ಥಂ ನಿವೇದನಂ. ಸ್ವಚ್ಛತಾ ಪಾಲನಾರ್ಥಂ ನಿವೇದನಂ ಸ್ವಚ್ಛತಾ ಪಾಲನಾರ್ಥಂ ನಿವೇದನಂ ಅಂತ ಹೇಳಿ ಬರಿಬೇಕು. ಸ್ವಚ್ಛತಾ ಪಾಲನಾರ್ಥಂ ನಿವೇದನಂ ಅಂದರೆ ಸ್ವಚ್ಛತೆ ಮಾಡಲಿಕ್ಕೋಸ್ಕರ ಒಂದು ರಿಕ್ವೆಸ್ಟ್ ಮಾಡುವಂತಹ ಒಂದು ಪತ್ರ ಅಂತ ಹೇಳಿ ಬರೆಯುವಂತಹದ್ದು. ಹೀಗೆ ಸಪ್ತಾಹದ್ವಯತಃ ಅತ್ರ ಕುಜಲಕುಲ್ಯಾತಃ ಬಹಿಃ ಜಲಂ ನಿಸ್ಸರತಿ. ಸಪ್ತಾಹದ್ವಯತಃ ಅಂದರೆ ಎರಡು ವಾರಗಳಿಂದ. ಸಪ್ತಾಹ ನಾಮ ಒನ್ ವೀಕ್ ಅಂತ ಹೇಳಿ ಅರ್ಥ. ದ್ವಯತಃ ಅಂದರೆ ಎರಡು ವಾರಗಳಿಂದ. ಅತ್ರ ಇಲ್ಲಿ ಕುಜಲಕುಲ್ಯಾತಃ ಅಂದರೆ ಈ ಮೋರಿಂತ ನಾವು ಹೇಳ್ತೀರ ಅಂತಕ್ಕೆ ಅಂತ ಪೈಪ್ ಲೈನ್ ಕೊಡ್ತೇವಲ್ಲ ಅದು ಕೆಟ್ಟ ನೀರು ಹೋಗುವಂಥದ್ದು ಅದಕ್ಕೆ ಕುಜಲಕುಲ್ಯ ಅಂತ ನಾವು ಅದಕ್ಕೆ ಹೇಳ್ತೇವೆ. ಕುಜಲಕುಲ್ಯಾತಃ ಬಹಿಃ ಜಲಂ ನಿಸ್ಸರತಿ ಅಂತಹ ಒಂದು ಮ್ಯಾನ್ ಹೋಲ್ ಅಂತ ಇದರಿಂದ ಜಲಂ ನಿಸ್ಸರತಿ ನೀರು ಹೊರಹೊಮ್ಮುತ್ತಾ ಇದೆ. ತೇನ ಅಯಂ ಪ್ರದೇಶ ದುರ್ಗಂಧೇನ ವ್ಯಾಪ್ತ ಅದರಿಂದಾಗಿ ಈ ಒಂದು ಪ್ರದೇಶ ದುರ್ಗಂಧ ಬಹಳ ವಾಸನೆ
ವಾಸನಯುತವಾಗಿ ವಾಸನೆ ಹರಡಿದೆ ಇಲ್ಲಿ ವ್ಯಾಪ್ತಃ ಮಾರ್ಗೇಷು ಜಲಪ್ರವಾಹ ಕಾರಣಾತ್ ಜನಾನಾಂ ಗಮನಾಗಮನಮಪಿ ಕಷ್ಟಕರಂ ಸಂಜಾತಂ ಆದ್ದರಿಂದ ಮಾರ್ಗದಲ್ಲಿ ಈ ಜಲಪ್ರವಾಹದಿಂದಾಗಿ ಉಕ್ಕುತ್ತಿರುವಂತಹ ನೀರಿನಿಂದಾಗಿ ಜನರಿಗೆ ಹೋಗಲು ಮತ್ತು ಬರಲು ಕಷ್ಟಕರಂ ಸಂಜಾತಂ ಬಹಳ ಕಷ್ಟಕರ ಆಗುತ್ತಿದೆ ಅತಃ ಶೀಘ್ರಂ ಸಮುಚಿತಾಂ ವ್ಯವಸ್ಥಾಂ ಕುರುವಂತು ಇತಿ ಸವಿನಯಂ ಪ್ರಾರ್ಥಯಾಮಿ ಆದ್ದರಿಂದ ಆದಷ್ಟು ಬೇಗನೆ ಸಮುಚಿತಾಂ ಸರಿಯಾದಂತಹ ವ್ಯವಸ್ಥೆಯನ್ನು ಮಾಡಿರಿ ಎಂದು ಸವಿನಯಂ ಪ್ರಾರ್ಥಯಂ ವಿನಯಪೂರ್ವಕವಾಗಿ ಪ್ರಾರ್ಥಿಸುತ್ತೇನೆ ಅಂತ ಹೇಳಿ ಹೇಳಿ ಆನಂತರ ಕೊನೆಗೊಳಿಸುವಂಥದ್ದು ಧನ್ಯವಾದೇನ ಸಹ ಅಂತ ಹೇಳಿ ಅಂದರೆ ಧನ್ಯವಾದದ ಅಂದರೆ ಥ್ಯಾಂಕ್ಸ್ ಅಂತ ಹೇಳ್ತಾರಲ್ಲ ಹಾಗೆ ಧನ್ಯವಾದೇನ ಸಹ ಅಂತ ಹೇಳಿ ಬರೆದು ಆನಂತರ ಇಲ್ಲಿ ದಿನಾಂಕ ಅಂತ ಬರೀತೀರಾ ನೆಕ್ಸ್ಟ್ ಸ್ಥಳ ಅಂದರೆ ನಿಮ್ಮ ನೀವು ಎಲ್ಲಿಂದ ಬರೀತೀರೋ ಆ ಪ್ಲೇಸನ್ನು ಬರೆಯುವಂಥದ್ದು ಆನಂತರ ರೈಟ್ ಸೈಡ್ ಸೀಮ್ ದಿನಾಂಕದ ಎದುರುಗಡೆ ಭವದೀಯ ಅಂದರೆ ತಮ್ಮ ಅಂದರೆ ಒಬ್ಬ ಇದಂತ ನಾವು ಹೇಳಿದಿರೋ ಯುವರ್ಸ್ ಒಬಿಡಿಯಂಟ್ ಇದ್ದ ಹಾಗೆ ಭವದೀಯ ಅಂತ ಹೇಳಿ ಬರೆದು ನೀವೇನಿಲ್ಲ ಇದು ಹಾಕಿದ್ದೀರೋ ಮೊದಲಿಗೆ ಸಕಾಶಾತಲ್ಲಿ ಅದನ್ನೇ ಸೈನನ್ನು ನೀವು ಮಾಡುವಂಥದ್ದು ಇಷ್ಟು ನೀವು ಬರೆದ್ರೆ ನಿಮಗೆ ಪೂರ್ತಿಯಾಗಿ 5 ಮಾರ್ಕ್ಸ್ ಸಿಗುವಂಥದ್ದು ಇದು ನಗರ ಪಾಲಿಕಾಂ ಪ್ರತಿ ಪತ್ರ ಉಳಿದಂಥ ವಿಭಾಗವನ್ನು ಮುಂದಿನ ತರಗತಿಯಲ್ಲಿ ಮಾಡ್ತೇನೆ ಧನ್ಯವಾದ